ನಾಟಕ ಕನ್ನಡದ ಕೋಟ್ಯಾಧಿಪತಿಗೆ ಕೋಟಿ ಕೋಟಿ ಸ್ವಾಗತ ಕನ್ನಡಿಗರೇ ಎಲ್ಲರೂ ಹೇಗಿದ್ದೀರಿ ಎಲ್ಲೇರಿ ಹೇಗೇರಿ ಚೆನ್ನಾಗಿರಪ್ಪ ನೆನ್ನೆ ನಮ್ಮ ಈ ಹಾಟ್ ಸೀಟ್ ಅಲ್ಲಿ ಮಿಸ್ಟರ್ ಹರ್ಷಿತ್ ಕೂತಿದ್ರು ಕಡೂರ್ ಅವರು ಮೊದಲನೇ ಜಗಲಿ ಕಟ್ಟೆಗೆ ಸೇರಿದ್ದಾರೆ ಹತ್ತು ಸಾವಿರ ರೂಪಾಯಿ ಗಳಿಸಿದ್ದಾರೆ ಅವರು ಎರಡನೇ ಜಗಲಿ ಕಟ್ಟೆಗೆ ಹೋಗಬೇಕು ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಗೆಲ್ಲಬೇಕು ಅದರ ಮುಂದೆ ಹೋಗಿ ಒಂದು ಕೋಟಿ ಗೆಲ್ಲಬೇಕು ಅನ್ನೋದೇ ನಮ್ಮ ಆಸೆ ಹಾಗಾಗಿ ಅವ್ರನ್ನ ಮೊದಲು ಬರಮಾಡ್ಕೊಳ್ಳೋಣ ಪ್ಲೀಸ್ ವೆಲ್ಕಮ್ ಮಿಸ್ಟರ್ ಹರ್ಷಿತ್ ಜೀವನದ ಆಟದಲ್ಲಿ ಗೆದ್ದಿರೋ ಹಿರಿಯರೇ ಜೀವನದೊಂದಿಗೆ ಸಮರ್ಥವಾಗಿ ಹೋರಾಟ ನಡೆಸ್ತಿರೋ ಗೃಹಿಣಿ ಗೃಹಸ್ಥರೇ ಜೀವನ ಬರೀ ಓಟ ಮಾತ್ರ ಅಲ್ಲ ಅಂತ ಅದಕ್ಕೂ ಮೀರಿದ್ದು ಅನ್ನೋ ತಿಳುವಳಿಕೆ ಇರೋ ಕಿಲಾಡಿ ಯುವಕ ಯುವತಿಯರೇ ಆಟವೇ ಜೀವನ ಅಂತ ನಂಬಿರೋ ಮುಗ್ಧ ಪುಟ್ಟು ಪುಟಾಣಿ ಮಕ್ಕಳೇ ಬೈ ಚಾನ್ಸ್ ಮೆಮರಿಯಲ್ಲಿ ಮಿಸ್ ಆದರೂ ಮನಸ್ಸಲ್ಲಿರೋ ಅವರೇ ಮತ್ತು ಇವರೇ ಹಾಗೂ ಭಾವಿ ಕೋಟ್ಯಾಧಿಪತಿಗಳೇ ತಮ್ಮೆಲ್ಲರನ್ನು ಬನ್ನಿ ಬನ್ನಿ ಅಂತ ಬರಮಾಡ್ಕೊಳ್ತಿದ್ದೀನಿ ನಾನು ನಿಮ್ಮ ಗೆಳೆಯ ರಮೇಶ್ ಅರವಿಂದ್ ಎಸ್ ಇದು ಕನಸನ್ನು ನನಸಾಗಿಸೋ ಪ್ರಶ್ನೆಗಳು ಇದು ಕನ್ನಡದ ಮೆಗಾ ಮೆಗಾ ಗೇಮ್ ಶೋ ಕನ್ನಡದ ಕೋಟ್ಯಾಧಿಪತಿ ಇದು ಹಣದ ಅಮೃತ ವರ್ಷಿಣಿ ಲೆಟ್ಸ್ ಗೋ ಟು ದ ಗೇಮ್ ನಿಮಗೆ ಗೊತ್ತೇ ಇದೆ ಕನ್ನಡದ ಕೋಟ್ಯಾಧಿಪತಿಯ ರೂಲ್ಸ್ ಕಲ್ಪವೃಕ್ಷದಲ್ಲಿ 15 ಪ್ರಶ್ನೆಗಳು ಮೂರು ಲೈಫ್ ಲೈನ್ಸ್ ಒಂದು ಫೋನ್ ಅ ಫ್ರೆಂಡ್ ಇನ್ನೊಂದು ಜನಗಳ ಮನ ಮೂರನೇದು ಟೇಕ್ ಟು ರೈಟ್ ನಿಮಗಿರೋದು ಎರಡು ಜಗಲಿ ಕಟ್ಟೆ ಮೊದಲನೇದಲ್ಲಿ ನೀವು ಕೂತಿದ್ದೀರಿ ಐದನೇ ಪ್ರಶ್ನೆ ದಾಟಿದಿರಿ ಎರಡನೇದು ಹತ್ತನೇ ಪ್ರಶ್ನೆಗೆ 320,000 ರೂಪಾಯಿಗೆ ಓಕೆ ಈ ಆಟದಿಂದ ಯಾವ ಟೈಮಲ್ಲಿ ಬೇಕಾದ ನೀವು ಕ್ವಿಟ್ ಮಾಡ್ಬೋದು ಪ್ರಶ್ನೆ ಕೊಡ್ತೀನಿ ಆಯ್ಕೆಗಳು ಕೊಡ್ತೀನಿ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ ಲೈಫ್ ಲೈನ್ಸ್ ಇಲ್ಲ ಅಂದರೆ ಆ ಟೈಮಲ್ಲಿ ನೀವು ಕ್ವಿಟ್ ಮಾಡಿದ್ರೆ ಅದರ ಹಿಂದಿನ ಪ್ರಶ್ನೆಗೆ ಎಷ್ಟು ಮೊತ್ತವನ್ನು ಗಳಿಸಿದ್ರು ಅದನ್ನು ತಗೊಂಡು ಮನೆಗೆ ಹೋಗ್ತೀರಿ ರೈಟ್ ರೂಲ್ಸ್ ಆ ಕ್ಲಿಯರ್ ಯಾ ಸರ್ ಶುರು ಮಾಡೋಣ ಶೋರ್ ಮತ್ತೆ ಡ್ಯಾಡಿ ಬಂದಿದ್ದಾರೆ ನಿಮ್ಮ ಸಿಸ್ಟರ್ ಬಂದಿದ್ದಾರೆ ಹಾಯ್ ಹಲೋ ನಮಸ್ಕಾರ ಶುರು ಮಾಡೋಣ ಶೋರ್ ಸರ್ ಸರ್ವಶಕ್ತಿಗಳು ಜೊತೆಗಿರಲಿ ಲೆಟ್ಸ್ ಪ್ಲೇ ಕನ್ನಡದ ಕೋಟ್ಯಾಧಿಪತಿ ಆರನೇ ಪ್ರಶ್ನೆ 20,000 ರೂಪಾಯಿಗಳಿಗೆ ಇದು ಈ ಧ್ವನಿ ಯಾವ ಹಾಸ್ಯ ಕಲಾವಿದರದ್ದು ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀವಿ ನೀವು ಆಡಿಯೋ ಕ್ಲಿಪ್ ಕೇಳಿ ಅದಾದ ನಂತರ ನಾನು ಆಯ್ಕೆಗಳನ್ನು ನಿಮಗೆ ಕೊಡ್ತೀನಿ ಯು ರೆಡಿ ರೆಡಿ ಆಡಿಯೋ ಕ್ಲಿಪ್ ಪ್ಲೀಸ್ ನಗಬೇಕು ನಕ್ರೆ ಬಹಳ ಒಳ್ಳೆಯದು ಅಂತ ನಮ್ಮನ್ನಲ್ಲಿ ಕರೆಸಿದ್ದಾರೆ ಯಾಕೆಂದರೆ ಹಾಡೋದಕ್ಕೆ ಬೇಕಾದಷ್ಟು ಜನ ಇದ್ದಾರೆ ಇಲ್ಲಿ ಮಾತಿನ ಕಾರ್ಯಕ್ರಮ ಹಾಸ್ಯದ ಕಾರ್ಯಕ್ರಮ ಇಲ್ಲಿ ಮಾಡೋದಕ್ಕೆ ನಂಗೆ ಬಹಳ ಖುಷಿಯಾಗುತ್ತೆ ಸಹಜವಾಗಿ ಈ ಥರ ಅವಾರ್ಡ್ ಫಂಕ್ಷನ್ಸ್ ಮಾಡ್ತಾರೆ ಬಹಳ ದೊಡ್ಡದಾಗಿ ಈ ಥರ ಆದರೆ ನಮ್ಮ ಊರಿನಲ್ಲಿ ಈ ಥರ ಮಾಡಿದ್ದಾರೆ ಅದರಲ್ಲೂ ಉತ್ತಮವಾದ ಪ್ರೇಕ್ಷಕರು ಬಂದವರಷ್ಟು ಸೈಲೆಂಟಾಗಿ ಎಷ್ಟು ಏನು ಗಲಾಟೆ ಇಲ್ಲದೆ ಕೂತಿದ್ದಾರೆ ಯಾಕೆಂದರೆ ನಮ್ಮ ಪೊಲೀಸ್ನವರು ಅಷ್ಟೇ ಆರಾಮಾಗಿದ್ದಾರೆ ಇಲ್ಲೇನು ಗಲಾಟೆ ಇಂದಲ್ಲ ಬಿಡು ಆರಾಮಾಗಿ ಅವರೂ ಪ್ರೋಗ್ರಾಮ್ ಎಂಜಾಯ್ ಮಾಡ್ತಾರೆ ಇವತ್ತು ಪೊಲೀಸ್ನವ್ರು ನಿಜವಾಗ್ಲೂ ನಾನು ಯಾವಾಗಲೂ ಪೊಲೀಸ್ನವ್ರಿಗೆ ಬಹಳ ರೆಸ್ಪೆಕ್ಟ್ ಕೊಡ್ತೀನಿ ಯಾಕಂದ್ರೆ ನಮ್ಮನ್ನು ಒಳಗಡೆ ಬಿಡದೆ ಅವರು ಅದಕ್ಕೆ ನಿಮಗಿರುವ ಆಪ್ಷನ್ಸ್ ಎ ನರಸಿಂಹ ಜೋಶಿ ಬಿ ರಿಚರ್ಡ್ ಲೂಯಿಸ್ ಸಿ ಮಿಮಿಕ್ರಿ ದಯಾನಂದ್ ಡಿ ಬಸವರಾಜ್ ಮಹಾಮನಿ ಸರ್ ಸಿ ಮಿಮಿಕ್ರಿ ದಯಾನಂದ್ ಶೋರ್ ಶೋರ್ ಸರ್ ದೇವರು ಬ್ಲಾಕ್ ಸಿ ಮಿಮಿಕ್ರಿ ದಯಾನಂದ್ ಸರಿಯಾದ ಉತ್ತರ ಹರ್ಷದ್ ಏಳನೇ ಪ್ರಶ್ನೆ 40,000 ರೂಪಾಯಿಗಳಿಗೆ ನಿಮ್ಮ ಮುಂದೆ ಭಾರತದಲ್ಲಿ ರಾತ್ರಿ ಆಗಸದಲ್ಲಿ ಧ್ರುವ ನಕ್ಷತ್ರವನ್ನು ಬರಿಗಣ್ಣಿನಲ್ಲಿ ವೀಕ್ಷಿಸಲು ಯಾವ ದಿಕ್ಕಿಗೆ ಮುಖ ಮಾಡಿ ನಿಲ್ಲಬೇಕು ಇನ್ ಇಂಡಿಯಾ ವಿಚ್ ಡೈರೆಕ್ಷನ್ ಡು ಯು ಹ್ಯಾವ್ ಟು ಫೇಸ್ ಟು ಸ್ಪಾಟ್ ದ ಪೋಲ್ ಸ್ಟಾರ್ ಇನ್ ದ ನೈಟ್ ಸ್ಕೈ ವಿತ್ ದ ನೇಕೆಡ್ ಐ ನಿಮಗಿರೋ ಆಪ್ಷನ್ಸ್ ಎ ದಕ್ಷಿಣ ಬಿ ಉತ್ತರ ಸಿ ಪೂರ್ವ ಡಿ ಪಶ್ಚಿಮ ಲೈಫ್ ಲೈನ್ ಕಾಲ ಭೈರವ ಸ್ಟಾಪ್ ಪ್ಲೇಸ್ ಲೈಫ್ ಲೈನ್ ಬೇಕು ಆಡಿಯನ್ಸ್ ಪೋಲ್ ಆಡಿಯನ್ಸ್ ಎಲ್ಲ ನಿಮ್ಮ ವಯಸ್ಸಿನವರೇ ಇದ್ದಾರೆ ನೋಡೋಣ ರೆಡಿ
ನಾನು ಪ್ರಶ್ನೆ ಕೇಳ್ತೀನಿ ಆಯ್ಕೆಗಳನ್ನು ಕೊಡ್ತೀನಿ ನಂತರ ನಿಮ್ಮ ವೋಟಿಂಗ್ ಪ್ಯಾಡ್ ಅಲ್ಲಿ ವೋಟ್ ಮಾಡಿ ಪ್ರಶ್ನೆ ಇದು ಭಾರತದಲ್ಲಿ ರಾತ್ರಿ ಆಗಸದಲ್ಲಿ ಧ್ರುವ ನಕ್ಷತ್ರವನ್ನು ಬರಿಗಣ್ಣಿನಲ್ಲಿ ವೀಕ್ಷಿಸಲು ಯಾವ ದಿಕ್ಕಿಗೆ ಮುಖ ಮಾಡಿ ನಿಲ್ಲಬೇಕು ನಿಮಗಿರುವ ಆಯ್ಕೆಗಳು ಎ ದಕ್ಷಿಣ ಬಿ ಉತ್ತರ ಸಿ ಪೂರ್ವ ಡಿ ಪಶ್ಚಿಮ ಯುವರ್ ಟೈಮ್ ಸ್ಟಾರ್ಟ್ಸ್ ನೌ ಆಡಿಯನ್ಸ್ ರಿಸಲ್ಟ್ಸ್ ಬಂದಿದೆ 40% ಜನ ದಕ್ಷಿಣ ಅಂತ ಹೇಳಿದ್ದಾರೆ 55% ಜನ ಉತ್ತರ ಅಂತ ಹೇಳ್ತಿದ್ದಾರೆ ಪೂರ್ವ ಅಂತ ಯಾರು ಹೇಳ್ತಾ ಇಲ್ಲ 5% ಪಶ್ಚಿಮ ಅಂತ ಹೇಳ್ತಿದ್ದಾರೆ ನಿಮ್ಮ ಸಮಯ ಮತ್ತೆ ಶುರು ಆಗುತ್ತೆ ಬೇಗ ಡಿಸೈಡ್ ಮಾಡಿ ಸರ್ ಗೋ ವಿತ್ ದಿ ಆಡಿಯನ್ಸ್ ಬಿ ಉತ್ತರ ಯು ಗೋ ದಿ ಆಡಿಯನ್ಸ್ ಇನ್ನು ಎರಡು ಲೈಫ್ ಲೈನ್ ಇದೆ 38 ಸೆಕೆಂಡ್ ಇದೆ ಮತ್ತೆ ಯೋಚನೆ ಮಾಡ್ತೀರಾ ಅಥವಾ ಕಡೆ ಉತ್ತರ ಸರ್ ಗೋ ವಿತ್ ದಿ ಆಡಿಯನ್ಸ್ ಓಕೆ ದೇವರು ಲಾಕ್ ಬಿ ಉತ್ತರ ಉತ್ತರ ಸರಿಯಾದ ಉತ್ತರ ಧ್ರುವ ನಕ್ಷತ್ರವನ್ನ ದಿಕ್ಸೂಚಿ ನಕ್ಷತ್ರ ಅಂತ ನಾವು ಹೇಳ್ತೀವಿ ಇಟ್ಸ್ ಕಾಲ್ಡ್ ದ ಗೈಡಿಂಗ್ ಸ್ಟಾರ್ ಆ ಕಾಲದಲ್ಲಿ ಶಿಪ್ಸ್ ಎಲ್ಲ ನ್ಯಾವಿಗೇಟ್ ಮಾಡಕ್ಕೆ ಅವ್ರಿಗೆ ಇದಂತ ಒಂದೇ ಕಾಂಪಾಸ್ ದಿ ಪೋಲ್ ಸ್ಟಾರ್ ಹಾಗಾಗಿ ದಟ್ಸ್ ಕಾಲ್ಡ್ ದ ಪೋಲ್ ಸ್ಟಾರ್ ನಿಮ್ಮ ಉತ್ತರ ಸರಿ ಆಯ್ತು 8ನೇ ಪ್ರಶ್ನೆಗೆ ಹೋಗೋಣ ಇನ್ನು ಎರಡು ಲೈಫ್ ಲೈನ್ಸ್ ಬ್ಯಾಲೆನ್ಸ್ ಇದೆ ಸೊಗಸಾಗಿ ಆಡ್ತಾ ಇದ್ದೀರಿ 8ನೇ ಪ್ರಶ್ನೆ 80,000 ರೂಪಾಯಿಗಳಿಗೆ ಇದು ವಿದ್ಯುತ್ ಚಾಲಿತ ವಾಹನಗಳ ಬಳಕೆಯನ್ನು ಪ್ರೋತ್ಸಾಹಿಸಲು ಭಾರತ ಸರ್ಕಾರವು ಮೇ 2018 ರಂದು ಈ ಕೆಳಗಿನ ಯಾವುದಕ್ಕೆ ಒಪ್ಪಿಗೆ ಸೂಚಿಸಿದೆ ವಿಚ್ ಆಫ್ ದೀಸ್ ಡಿಡ್ ದ ಗವರ್ನಮೆಂಟ್ ಆಫ್ ಇಂಡಿಯಾ ಅಪ್ರೂವ್ ಇನ್ ಮೇ 2018 ಟು ಪ್ರಮೋಟ್ ದ ಯೂಸ್ ಆಫ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ನಿಮಗಿರೋ ಆಪ್ಷನ್ಸ್ ಎ ಹಸಿರು ಪರವಾನಗಿ ಫಲಕ ಎ ಹಸಿರು ಪರವಾನಗಿ ಫಲಕ ಬಿ ಉಚಿತ ಪಾರ್ಕಿಂಗ್ ಸಿ ಉಚಿತ ಚಾರ್ಜಿಂಗ್ ಸ್ಟೇಷನ್ಸ್ ಡಿ ರಸ್ತೆ ತೆರಿಗೆ ವಿನಾಯಿತಿ ವಿಚ್ ಆಫ್ ದೀಸ್ ಡಿಡ್ ದ ಗವರ್ಮೆಂಟ್ ಆಫ್ ಇಂಡಿಯಾ ಅಪ್ರೂವ್ ಇನ್ ಮೇ 2018 ಟು ಪ್ರಮೋಟ್ ದ ಯೂಸ್ ಆಫ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ಎ ಗ್ರೀನ್ ಲೈಸೆನ್ಸ್ ಪ್ಲೇಟ್ಸ್ ಬಿ ಫ್ರೀ ಪಾರ್ಕಿಂಗ್ ಸಿ ಫ್ರೀ ಚಾರ್ಜಿಂಗ್ ಸ್ಟೇಷನ್ಸ್ ಡಿ ರೋಡ್ ಟ್ಯಾಕ್ಸ್ ಎಕ್ಸೆಂಪ್ಷನ್ ಹಸಿರು ಪರವಾನಗಿ ಫಲಕ ಬಿ ಉಚಿತ ಪಾರ್ಕಿಂಗ್ ಸಿ ಉಚಿತ ಚಾರ್ಜಿಂಗ್ ಸ್ಟೇಷನ್ ಡಬಲ್ ಡಿ ಟೈಮ್ ಆಗ್ತಿದೆ ಡಬಲ್ ಡಿ ಡಬಲ್ ಡಿ ಕಾಲ ಬೈರವರೇ ನಿಲ್ಲಿ ಡಬಲ್ ಡಿಪ್ ನಿಮ್ಗೆ ಗೊತ್ತಿದೆ ಡಬಲ್ ಡಿಪ್ ನಾವು ಟೇಕ್ ಟು ಅಂತ ಕರಿತೀವಿ ನೀವು ಸಿನಿಮಾದವರು ನಿಮ್ಗೆ ಗೊತ್ತಿದೆ ಟೇಕ್ ಟು ಅಂದ್ರೆ ಏನು ಅಂತ ನಾಲ್ಕಲ್ಲಿ ಎರಡು ಆಪ್ಷನ್ಸ್ ಒನ್ ಆಫ್ಟರ್ ಅನದರ್ ಮೊದಲನೇ ಆಪ್ಷನ್ ಯಾವ ರೋಡ್ ಟ್ಯಾಕ್ಸ್ ಎಕ್ಸೆಂಪ್ಷನ್ ಡಿ ರಸ್ತೆ ತೆರಿಗೆ ವಿನಾಯಿತಿ ಡಿ ಅಂತ ಹೇಳ್ತಿದ್ದಾರೆ ದೇವರು ಲಾಕ್ ಡಿ ಈ ಉತ್ತರ ಸರಿ ಅಂತ ಯಾಕೆ ಅನಿಸ್ತು ನಿಮಗೆ ಸರ್ ಉಚಿತ ಪಾರ್ಕಿಂಗ್ ನಮ್ಮ ಇಂಡಿಯನ್ ಕಲ್ಚರ್ ನಾನು ನೋಡಿದಂಗೆ ಎಲ್ಲಿ ಬೇಕಲ್ಲ ಪಾರ್ಕಿಂಗ್ ಚಾರ್ಜ್ ಎಷ್ಟು ಗೊತ್ತಾ ಸರ್ ಈಗ ಉಚಿತ ಪಾರ್ಕಿಂಗ್ ಕೊಡ್ತಾರಂದ್ರೆ ಬಟ್ ಸ್ಟಿಲ್ ಲೈಕ್ ಐ ಡೋಂಟ್ ಥಿಂಕ್ ಲೈಕ್ ಅದಾಗಿರ್ಲಿಕ್ಕಿಲ್ಲ ಉಚಿತ ಚಾರ್ಜಿಂಗ್ ಸ್ಟೇಷನ್ಸ್ ಅಂದರೆ ಲೈಕ್ ಅದನ್ನ ಇನ್ಸ್ಟಾಲ್ಮೆಂಟ್ಸಿಗೆ ಆಗೋಷ್ಟು ಖರ್ಚು ಗೌರ್ಮೆಂಟ್ ಫ್ರೀಯಾಗಿ ಕೊಡೋದಕ್ಕೆ ರೆಡಿ ಇರಲಿಕ್ಕಿಲ್ಲ ಇನಿಷಿಯಲ್ ಡೇಸಲ್ಲಿ ಯಾಕಂದರೆ ಈಗ ತಾನೇ ಬರ್ತಾ ಇರೋದ್ರಿಂದ ಅದು ಇಂಡಿಯಾಗೆ ಸೊ ನನಗೆ ಗ್ರೀನ್ ಲೈಸೆನ್ಸ್ ಪ್ಲೇಟ್ಸ್ ಮತ್ತು ರೋಡ್ ಟ್ಯಾಕ್ಸ್ ಎಕ್ಸೆಂಪ್ಷನ್ನಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು ಯಾಕಂದರೆ ಲೈಕ್ ರಸ್ತೆ ತೆರಿಗೆ ಮೋಸ್ಟ್ ಪ್ರಾಬಬ್ಲಿ ಕೊಡಬಹುದು ಯಾಕಂದರೆ ಲೈಕ್ ಅದರಿಂದ ಎಕ್ಸೆಂಪ್ಷನ್ಸ್ ಕೊಟ್ಟರೆ ನಡಿಬಹುದು ಅಂತ ನನ್ನ ಆನ್ಸರ್ ಸಾರಿ ನಿಮ್ಮ ಮೊದಲನೇ ಊಹೆ ತಪ್ಪಾಯಿತು 16 seconds ಇದೆ ಬೇಗ ಹೇಳಿ ಟೇಕ್ ಟೂ ಯಾವುದು ಗ್ರೀನ್ ಲೈಸೆನ್ಸ್ ಪ್ಲೇಟ್ಸ್ ಲಾಕ್ ಮಾಡ್ಲಾ ಲಾಕ್ ಎ ಹಸಿರು ಪರವಾನಗಿ ಫಲಕ ಹರ್ಷಿತ್ ಬಹಳ ಟೆನ್ಷನ್ ಇದ್ದಾರೆ ಉತ್ತರ ಸರಿನೋ ಇಲ್ವೋ ಅಂತ ಹೇಳ್ತೀವಿ ಒಂದು ಸಣ್ಣ ವಿರಾಮದ ನಂತರ ಪ್ಲೀಸ್ ಟೇಕ್ ಅ ವೆರಿ ವೆರಿ ಶಾರ್ಟ್ ಬ್ರೇಕ್ ಆಡಿಯನ್ಸ್ ವಾಟ್ ಡು ಯು ಥಿಂಕ್ ನಿಮ್ಮಲ್ಲಿ ಏನಾದ್ರು
ಗ್ರೀನ್ ಲೈಸೆನ್ಸ್ ಪ್ಲೇಟ್ ಸರಿಯಾದ ಉತ್ತರ ಅಂತ ಎಷ್ಟು ಜನಕ್ಕೆ ಅನ್ಸುತ್ತೆ ಇಲ್ಲಿ ಒಂದು ನಾಲ್ಕು ಆರು ಜನ ನಿಮ್ಮ ಜೊತೆ ಇದ್ದಾರೆ ಸ್ವಾಗತ ಕನ್ನಡದ ಕೋಟಿ ಅಧಿಪತಿ ಮುಂದುವರಿತಾ ಇದೆ ನಮ್ಮ ಜೊತೆಗಿದ್ದಾರೆ ಹರ್ಷಿತ್ ಅವರು ಏಳು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟು 40,000 ರೂಪಾಯಿಗಳನ್ನು ಗಳಿಸಿದ್ರು 80,000 ರೂಪಾಯಿಗಳಿಗೆ ಒಂದು ಪ್ರಶ್ನೆಯನ್ನು ಕೇಳಿದ್ವಿ ವಿದ್ಯುತ್ ಚಾಲಿತ ವಾಹನಗಳ ಬಳಕೆಯನ್ನು ಪ್ರೋತ್ಸಾಹಿಸಲು ಭಾರತ ಸರ್ಕಾರವು ಮೇ 2018 ರಂದು ಈ ಕೆಳಗಿನ ಯಾವುದಕ್ಕೆ ಒಪ್ಪಿಗೆ ಸೂಚಿಸಿದೆ ಅಂತ ನಾವು ಕೊಟ್ಟಂತ ಆಯ್ಕೆಗಳು ಎ ಹಸಿರು ಪರವಾನಗಿ ಫಲಕ ಬಿ उचित पार्किंग सी उचित चार्जिंग स्टेशन डी रस्ते तेरे विनायते इवर डबल डिप तक मोदलने आय्क रस्ते तेरे विनायती अंतर अद्वान तपु अंत नम देवर एरने आपशन ऐन केद्वि हसी परवानी फलक अंत ऑडियंस व्हाट डू यू थिंक निम्मल ग्रीन लाइसेंस प्लेट सरिया उत्तर अंत जन अन्सते ನಾಲ್ಕು ಆರು ಜನ ನಿಮ್ಮ ಜೊತೆ ಇದ್ದಾರೆ ಫಾದರ್ ಗ್ರೀನ್ ಲೈಸೆನ್ಸ್ ಇರಬಹುದು ಗ್ರೀನ್ ಲೈಸೆನ್ಸ್ ಪ್ಲೇಟ್ ಸರಿಯಾದ ಉತ್ತರ ಅನ್ಸುತ್ತಾ ಹೌದು ಸರ್ ನಿಮಗೂ ಸರಿ ಅನ್ಸುತ್ತೆ ನಿಮ್ಮ ತಂದೆ ನಿಮ್ಮ ಜೊತೆ ಇದ್ದಾರೆ ಯಾವಾಗಲೂ ನಿಮ್ಮ ಜೊತೆ ತಂದೆ ಜೊತೆ ಇದ್ದಾರೆ ಒಂದು ಆರು ಜನ ಹುಡುಗರು ನಿಮ್ಮ ಜೊತೆ ಇದ್ದಾರೆ ತಂದೆ ಮಗ ಇಬ್ಬರೂ ಸರಿ ಇವರೆಲ್ಲ ತಪ್ಪು ಗ್ರೀನ್ ಲೈಸೆನ್ಸ್ ಪ್ಲೇಟ್ ಯಾಕೆ ಕೊಡ್ತಾರೆ ಅಂದರೆ ಆ ಗ್ರೀನ್ ಲೈಸೆನ್ಸ್ ಪ್ಲೇಟ್ ಇತ್ತು ಅಂದರೆ ಪಾರ್ಕಿಂಗಲ್ಲಾಗಲಿ ಇಕ್ಕಟ್ಟಾದ ಜಾಗಗಳಾಗಲಿ ನಿಮಗೆ ಪ್ರಿಫರೆನ್ಸ್ ಇರುತ್ತೆ ಗೌರ್ಮೆಂಟ್ ಹೇಳ್ತಾ ಇದೆ ಈ ವೆಹಿಕಲ್ನ ಎನ್ಕರೇಜ್ ಮಾಡಿ ಇದರಿಂದ ಪೊಲ್ಯೂಷನ್ ಕಮ್ಮಿ ಆಗ್ತಿದೆ ಅಂತ ನಮಗಿರೋದು ಒಂದೇ ಭೂಮಿ ಸ್ವಾಮಿ ಇದೇ ಭೂಮಿನ ನಮ್ಮ ಮಕ್ಕಳು ಬಿಟ್ಟು ಹೋಗ್ಬೇಕು ನಾವು ಹಾಗಾಗಿ ಎಷ್ಟು ಪೊಲ್ಯೂಷನ್ ಕಡಿಮೆ ಮಾಡ್ತೀವೋ ಅಷ್ಟು ಒಳ್ಳೆಯದು ಅದಕ್ಕೆ ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ನು ಎನ್ಕರೇಜ್ ಮಾಡಬೇಕು ಅನ್ನೋದೇ ಸರ್ಕಾರದ ಉದ್ದೇಶ ಯು ಆರ್ ರೈಟ್ ಓಕೆ ಆಶತ್ 9ನೇ ಪ್ರಶ್ನೆ 160,000 ರೂಪಾಯಿಗಳ ಪ್ರಶ್ನೆ ಬಂತು ಹದಿನಾರನೇ ಶತಮಾನದಲ್ಲಿ ಯಮನ್ನಿಂದ ಚಿಕ್ಕಮಗಳೂರಿಗೆ ಏಳು ಕಚ್ಚಾ ಕಾಫಿ ಬೀಜಗಳನ್ನು ತರುವ ಮೂಲಕ ಭಾರತಕ್ಕೆ ಕಾಫಿಯನ್ನು ಪರಿಚಯಿಸಿದ ಸೂಫಿ ಸಂತರು ಯಾರು ಎಂದು ಹೇಳಲಾಗುತ್ತದೆ ವಿಚ್ 16th ಸೆಂಚುರಿ ಸೂಫಿ ಸೇಂಟ್ ಈಸ್ ಸೆಡ್ ಟು ಹ್ಯಾವ್ ಇಂಟ್ರೊಡ್ಯೂಸ್ ಕಾಫಿ ಟು ಇಂಡಿಯಾ ಬೈ ಬ್ರಿಂಗಿಂಗ್ 7 ರಾ ಕಾಫಿ ಬೀನ್ಸ್ ಫ್ರಮ್ ಯಮನ್ ಟು ಚಿಕ್ಕಮಗಳೂರು ನಿಮಗಿರೋ ಆಪ್ಷನ್ಸ್ ಎ ಮ್ಯಾನ್ಮಿರ್ ಬಿ ಸಲೀಂ ಚಿಕ್ಷ್ತಿ ಸಿ ಬಾಬಾ ಬುಡನ್ ಡಿ ಖ್ವಾಜಾ ಮೊಯ್ನುದ್ದೀನ್ ಚಿಷ್ಟಿ ಸರ್ ಸಿ ಬಾಬಾ ಬುಡನ್ ಶೋರ್ ಶೋರ್ ಲಾಕ್ ಮಾಡ್ಲಾ ಲಾಕ್ ಮಾಡಿ ಲಾಕ್ ಸಿ ಬಾಬಾ ಬುಡನ್ ಪ್ಲೀಸ್ ಹೋದ ಪ್ರಶ್ನೆ ಕೇಳಬೇಕಾದ್ರೆ ಬಹಳ ಟೆನ್ಷನ್ ಇದ್ರಿ ಈಗ ಬಹಳ ಕಾನ್ಫಿಡೆಂಟ್ ಆಗಿದ್ರಿ ಉತ್ತರ ಸರಿ ನಿಮ್ಮೂರು ಪಕ್ಕ ಇದೆ ಚಿಕ್ಕಮಂಗ್ಳೂರು ಕರೆಕ್ಟ್ ಕಡೂರು ಅವ್ರು ನೀವು ಕಡೂರು ಚಿಕ್ಕಮಂಗ್ಳೂರು ಬಾಬಾ ಬುಡನ್ ಸಣ್ಣ ವಯಸ್ಸಿಂದ ಕೇಳ್ಕೊಂಡು ಬೆಳೆದಿರುವಂತ ಕಥೆಗಳಿದೆ ಅಲ್ಲ ಬಾಬಾ ಬುಡನ್ ಗಿರಿಯಲ್ಲಿದೆ ಬುಳೆಯನಗಿರಿ ಬೆಟ್ಟ ಅದು ಹೈಯೆಸ್ಟ್ ಪೀಕ್ ಆಫ್ ಕರ್ನಾಟಕ ಅಲ್ಲಿದೆ ನಾನು ಟ್ರಾವೆಲ್ ಹಂಗೋ ಸಿಕ್ಕಾಬಟ್ಟೆ ಮಾಡ್ತಾ ಇರ್ತೀನಿ ಸೊ ನಾನು ಫಸ್ಟ್ ನಾನು ಟ್ರಾವೆಲ್ ಮಾಡಿದ್ದೆ ಲೈಕ್ ಬಾಬಾ ಬುಡನ್ ಗಿರಿಗೆ ಸೊ ಲೈಕ್ ಆ ಕಥೆಗಳೆಲ್ಲ ತುಂಬ ಚೆನ್ನಾಗಿ ಗೊತ್ತು ನನಗೆ ನೋಡಿ ಅಪ್ಪ ಬಂದು ಅಪ್ಪಗೆ ಕೊಟ್ಟರು ನೀವು ಲಕ್ಷಾಧಿಪತಿ ಆಗೇ ಬಿಟ್ರಿ ಎಸ್ ಸರಿಯಾದ ಉತ್ತರ ಅಪ್ಪಾಜಿ ಅಲ್ಲೇ ಸರ್ವಿಸ್ ಮಾಡಿದ್ರು ಲೈಕ್ ಆಲ್ಮೋಸ್ಟ್ 20 ಇಯರ್ಸ್ ಅಪ್ಪ ಅಲ್ಲೇ ಸರ್ವಿಸ್ ಮಾಡಿದ್ರು ಚಿಕ್ಕಮಗಳೂರಲ್ಲಿ ಹೌದೇನು ಏನ್ ಮಾಡ್ತಿದ್ರು ಸರ್ ವಿಲೇಜ್ ಅಕೌಂಟೆಂಟ್ ಆಗಿದ್ದೆ ಸರ್ ವಿಲೇಜ್ ಅಕೌಂಟೆಂಟ್ ಅಚ್ಚಾ ಆನಂತರ ಡಿಸಿ ಆಫೀಸ್ ಅಲ್ಲಿ ಗುಮಾಸ್ತರ್ ಆಗಿ ಸರಿ ಆಮೇಲೆ ಎಸಿ ಆಫೀಸ್ ಅಲ್ಲಿ ಮ್ಯಾನೇಜರ್ ಆಗಿ ರಿಟೈರ್ಡ್ ಆಗಿದ್ದೀನಿ ಅಚ್ಚಾ ಓಕೆ ವಿಲೇಜ್ ಅಕೌಂಟೆಂಟ್ ಆಗಿದ್ರಿ ನೀವು ನಿಮ್ಮ ಮಗನ ಅಕೌಂಟ್ ಅಲ್ಲಿ ಈಗ 160,000 ರೂಪಾಯಿಗಳು ಬಂದಿದೆ ಮುಂದಿನ ಪ್ರಶ್ನೆ ಎರಡನೇ ಜಗಲಿ ಕಟ್ಟೆಗೆ ಹೋಗುವಂತ ಪ್ರಶ್ನೆ ಇದು ಹತ್ತನೇ ಪ್ರಶ್ನೆ ನಿಮಗೆ ಕೊಡುತ್ತೆ 320,000 ರೂಪಾಯಿಗಳು ಇನ್ನು ಒಂದೇ ಒಂದು ಲೈಫ್ ಲೈನ್ ಬ್ಯಾಲೆನ್ಸ್ ಇದೆ ಫೋನ್ ಅ ಫ್ರೆಂಡ್ ಓಕೆ ಕೇರ್ಫುಲ್ ಆಗಿ ಹತ್ತನೇ ಪ್ರಶ್ನೆ 320,000 ರೂಪಾಯಿಯನ್ನು ನೀಡಿ ದೇವ್ರೆ
2018 ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಎಚ್ಡಿ ಕುಮಾರಸ್ವಾಮಿ ಅವರು ರಾಮನಗರ ಕ್ಷೇತ್ರದ ಜೊತೆಯಲ್ಲಿ ಸ್ಪರ್ಧಿಸಿದ್ದ ಇನ್ನೊಂದು ಕ್ಷೇತ್ರ ಯಾವುದು ಅಪಾರ್ಟ್ ಫ್ರಮ್ ರಾಮನಗರ ವಿಚ್ ಅದರ್ ಕಾನ್ಸ್ಟಿಟ್ಯುಯೆನ್ಸಿ ಡಿಡ್ ಜೆಡಿಎಸ್ ಕ್ಯಾಂಡಿಡೇಟ್ ಎಚ್ಡಿ ಕುಮಾರಸ್ವಾಮಿ ಕಾಂಟೆಸ್ಟ್ ಫ್ರಮ್ ಇನ್ ದಿ 2018 ಕರ್ನಾಟಕ ಅಸೆಂಬ್ಲಿ ಎಲೆಕ್ಷನ್ಸ್ ಪೊಲಿಟಿಕ್ಸ್ ಅಲ್ಲಿ ಇಂಟರೆಸ್ಟ್ ಇದೆಯಾ ನಿಮಗೆ ಬಟ್ ಲೈಟ್ ಆಗಿ ಓಕೆ ನಿಮಗಿರೋ ಆಪ್ಷನ್ಸ್ ಆಪ್ಷನ್ ಎ ಮಂಡ್ಯ ಆಪ್ಷನ್ ಬಿ ಚನ್ನಪಟ್ಟಣ ಆಪ್ಷನ್ ಸಿ ಹೊಳೆನರಸೀಪುರ ಆಪ್ಷನ್ ಡಿ ಹಾಸನ ಇನ್ನು 44 ಸೆಕೆಂಡ್ ಸಮಯ ಇದೆ ಒಂದು ಲೈಫ್ ಲೈನ್ ಬ್ಯಾಲೆನ್ಸ್ ಇದೆ ಎಚ್ ಡಿ ಕುಮಾರಸ್ವಾಮಿ ಅವರು ರಾಮನಗರ ಬಿಟ್ಟು ಇನ್ನೊಂದು ಕಡೆ ನಿಂತಿದ್ರು ಸರ್ ಫೋನ್ ಆ ಫ್ರೆಂಡ್ ಹೋಗ್ಬಿಡ್ತೀನಿ ಫೋನ್ ಆ ಫ್ರೆಂಡ್ ಕಾಲ ಬೈರವರೇ ನಿಂತ್ಕೊಳ್ಳಿ ರೈಟ್ ವಿ ಹ್ಯಾವ್ ದ ಲಿಸ್ಟ್ ಆಫ್ ಫ್ರೆಂಡ್ಸ್ ಆಫ್ ಮಿಸ್ಟರ್ ಹರ್ಷಿತ್ ಯರ್ ಅಭಿಷೇಕ್ ಫ್ರಮ್ ಕಡೂರು ಜಯಲಕ್ಷ್ಮಿ ಫ್ರಮ್ ದಾವಣಗೆರೆ ಯತೀಶ್ ಫ್ರಮ್ ಕಡೂರು ಯಾರಿಗೆ ಫೋನ್ ಹಚ್ಚಬೇಕು ಅಭಿಷೇಕ್ ಕಡೂರು ಅವರು ಹೌದು ಸರ್ ನಿಮ್ಮ ಫ್ರೆಂಡಾ ನಿಮ್ಮ ಜೊತೆ ಹಾಂ ಸರ್ ನನ್ನ ಜೊತೆ ಹೈಸ್ಕೂಲ್ ತನಕ ಓದಿದ್ದು ಸ್ಕೂಲಲ್ಲಿ ಓದಿದ್ದು ಹಾಂ ಸ್ಕೂಲಲ್ಲಿ ಓದಿದ್ದು ಪ್ಲಸ್ ಇವಾಗ ಅವನು ಈಸ್ ಆನ್ ಐಎಎಸ್ ಆಸ್ಪಿರೆಂಟ್ ಇವಾಗ ಯು ಪಿ ಎಸ್ ಸಿ ಐಎಎಸ್ ಆಸ್ಪಿರೆಂಟ್ ಓಕೆ ಯು ಪಿ ಎಸ್ ಸಿ ಎಲ್ಲ ಪ್ರಿಲಿಮ್ಸ್ ಎಲ್ಲ ಬರೆದು ಬಂದಿದ್ದಾನೆ ಐ ಥಿಂಕ್ ಹಿ ವಿಲ್ ಬಿ ಹ್ಯಾವಿಂಗ್ ಎನಫ್ ನಾಲೆಡ್ಜ್ ರಿಗಾರ್ಡಿಂಗ್ ದಿಸ್ ರೈಟ್ ಎನಿವೇ ಈಗ ಫೋನ್ ಕಾಲ್ ಕನೆಕ್ಟ್ ಮಾಡ್ತೀನಿ ಕನೆಕ್ಟ್ ಮಾಡಿದ್ಮೇಲೆ ನೀವು ಪ್ರಶ್ನೆಯನ್ನು ಕೇಳಿ ಆಯ್ಕೆಗಳನ್ನು ಆದಷ್ಟು ಬೇಗ ಕೊಡಿ ನೀವು ಅವ್ರಿಗಿರೋ ಸಮಯ 30 ಸೆಕೆಂಡ್ ಮಾತ್ರ ಹಾಂ ಸರ್ ಓಕೆ ಸರಿ ಸರ್ ನಿಮಗೇನು 24 ಸೆಕೆಂಡ್ ಅದಾದ್ಮೇಲೆ ಬ್ಯಾಲೆನ್ಸ್ ಇದೆ ಹಾಂ ಸರ್ ಓಕೆ ಹಲೋ ಹಲೋ ಹೇ ಅಭಿಷೇಕ್ ಹಲೋ ಸರ್ ಹೇಳಿ ಹಾಯ್ ಐ ಆಮ್ ರಮೇಶ್ ಅರವಿಂದ್ ಫ್ರಮ್ ಕನ್ನಡದ ಕೋಟಿ ಅಧಿಪತಿ ಹಲೋ ಸರ್ ಹೇಗಿದ್ದೀರಾ ಸರ್ ಚೆನ್ನಾಗಿದ್ದೀನಿ ಅಭಿಷೇಕ್ ಅವರೇ ಹಾಂ ಹೇಳಿ ಸರ್ ಐಎಎಸ್ ಗೆ ಪ್ರಿಪೇರ್ ಆಗ್ತಿದ್ದೀರಂತೆ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಸರ್ ಹೇಗ್ ನಡೀತಾ ಇದೆ ಪ್ರಿಪರೇಷನ್ಸ್ ಒಂದು ಸಣ್ಣ ಟೆಸ್ಟ್ ಇದೆ ಈಗ ನಿಮಗೆ ಹಾಂ ಹೇಳಿ ಸರ್ ನಿಮ್ಮ ಫ್ರೆಂಡ್ ನ ಮುಂದೆ ಕೂತಿದ್ದಾರೆ ಹರ್ಷಿತ್ ಹಾಂ ಸರ್ ಹೇಳಿ 320,000 ರೂಪಾಯಿನ ಗೆಲ್ಲಬಹುದು ಅವರು ನಿಮ್ಮ ಸಹಾಯದಿಂದ ಈಗ ಮುಂದೆ ಅವ್ರ ಧ್ವನಿ ಕೇಳುತ್ತೆ ಅವ್ರ ಪ್ರಶ್ನೆ ಆಯ್ಕೆಗಳನ್ನ ಕೊಡ್ತಾರೆ ಆದೇಶ ಬೇಗ ಉತ್ತರ ಹೇಳಿ ಸರ್ ಮಚಾ ಕುಮಾರಸ್ವಾಮಿ ಅವರು ಇದು ಅದು ರಾಮನಗರ ಬಿಟ್ಟು ಮತ್ತೆ ಎಲ್ಲಿಂದ ಈ ಸಲ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದು ಚನ್ನಪಟ್ಟಣ ಥ್ಯಾಂಕ್ಸ್ ಮಚ್ಚಾ ಥ್ಯಾಂಕ್ ಯು ಪಕ್ಕ ಅಲ್ಲ ಶೂರ್ ಅಲ್ಲ ಸರಿ ಸಿಗಂತ ಬಂದಾಗ ಸರಿ ಸರಿ ಬಾಯ್ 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 ಶೂರ್ ಸರ್ ರೈಟ್ ಎಸ್ ಸರ್ ಬಿ ಉತ್ತರ ಲಾಕ್ ಮಾಡ್ಬೇಕು ಹೇಳಿ ಏನು ಚನ್ನಪಟ್ಟಣ ಬಿ ಚನ್ನಪಟ್ಟಣ ಕಡೆ ಉತ್ತರಣ ನಿಮ್ಮ ಫ್ರೆಂಡ್ ಅನ್ನ ನಂಬಿ ಲಾಕ್ ಮಾಡ್ಲ ಪಕ್ಕ ಅಷ್ಟೊಂದು ನಂಬಿಕೆ ಅವ್ರ ಮೇಲೆ ಇನ್ನು 18 ಸೆಕೆಂಡ್ ಟೈಮ್ ಇದೆ ಇಲ್ಲ ಸರ್ ಪಕ್ಕ ಲಾಕ್ ಮಾಡ್ಲ ಓಕೆ ದೇವರು ಲಾಕ್ ಬಿ ಚನ್ನಪಟ್ಟಣ ನಿಮ್ಮ ಮಚ್ಚ ಈಗ ಒಂದ್ ವೇಳೆ ನೀವು ಗೆದ್ರೆ ಅವ್ರಿಗೆ ಏನ್ ಕೊಡ್ತೀರಾ ಸೋತ್ರೆ ಏನ್ ಮಾಡ್ತೀರಾ ಸರ್ ಗೆದ್ರೆ ಅವನಿಗೆ ಐಎಎಸ್ ಗೆ ಹೆಲ್ಪ್ ಮಾಡ್ತೀನಿ ಸರ್ ಐ ಮೀನ್ ಲೈಕ್ ಬುಕ್ಸ್ ಆದ್ರೂ ಏನಾದ್ರೂ ಒಂದ್ ವೇಳೆ ಅವ್ರು ಹೇಳಿದ್ದು ಉತ್ತರ ತಪ್ಪಾಗಿದ್ರೆ ಏನ್ ಕಾದಿದೆ ಅವ್ರಿಗೆ ಪತ್ರ ಮಕ್ಕಕ್ಕೂ ಗುಸ್ಕೊಂತಾನೆ ಮಚಾ ಬಿ ಇಸ್ ದಿ ರೈಟ್ ಆನ್ಸರ್ ಕಂಗ್ರಾಚುಲೇಷನ್ ಹರ್ಷಿತ್ ಅವರು 320,000 ರೂಪಾಯಿಗಳನ್ನ ಗಳಿಸಿದ್ದಾರೆ ಚೆಕ್ ಬರೆಯುವಂತ ಸಮಯ ಸಿನಿಮಾದಲ್ಲಿ ಈ ತರ ಅಮೌಂಟ್ ಎಲ್ಲರೂ ನೋಡಿದಿರಾ ಕಳೆದ 3 ವರ್ಷಗಳಲ್ಲಿ ಲಕ್ಷ ನೋಡ್ತಿರೋದೇ ಫಸ್ಟ್ ಟೈಮ್ ಸೋ ಸ್ವೀಟ್ ಲವ್ಲಿ ಮ್ಯಾನ್ ಗಾಡ್ ಬ್ಲೆಸ್ ಥ್ಯಾಂಕ್ ಯು ಸರ್ ಸರ್ ಇದು ನನಗೆ ಪ್ರೊಡಕ್ಷನ್ ಹೌಸ್ ಮಾಡಬೇಕು ಅಂತ ತುಂಬಾ ಆಸೆ ಇದೆ ಸರ್ ಓಕೆ ತುಂಬಾ ಹೆಲ್ಪ್ ಆಗುತ್ತೆ ನನಗೆ ಈ ಅಮೌಂಟ್ ಸೋ ನೈಸ್ ನಿಜವಾಗ್ಲೂ ನಿಮ್ಮ ಕನಸುಗಳೆಲ್ಲ ಈಡೇರಲಿ 320,000 ರೂಪಾಯಿಗಳ ಚೆಕ್ ಹರ್ಷಿತ್ ಅವರಿಗೆ ಕಂಗ್ರಾಚುಲೇಷನ್ಸ್ ಹರ್ಷಿತ್ ಅವರು ಬಹಳ ಸೊಗಸಾಗಿ ಆಡ್ತಿದ್ದಾರೆ ಆಗಲೇ 320,000 ರೂಪಾಯಿ ಗೆದ್ದಿದ್ದಾರೆ ನಾನು ನಿನ್ನೇನು ಹೇಳಿದೆ ಮೊನ್ನೇನು ಹೇಳಿದೆ ಮನೆಯಲ್ಲಿ ಕೂತು ನೀವು ಹಣ ಗೆಲ್ಬೋದು ಅದಕ್ಕೊಂದು ಅವಕಾಶ ಸುವರ್ಣ ಟಿ ವಿ ಮಾಡಿಕೊಟ್ಟಿದೆ ಅದರ ಹೆಸರು
ನಿಮ್ಮ ಮನೆ ಬಾಗಿಲಿಗೆ ಸುವರ್ಣ ತಾಂಬೂಲ. ಇಂದಿನ ಸುವರ್ಣ ತಾಂಬೂಲ ಪ್ರಶ್ನೆ ಇದು. ಇವರುಗಳಲ್ಲಿ ಭಾರತದ ಕ್ರಿಕೆಟ್ ತಂಡದ ಯಾವ ಮಾಜಿ ನಾಯಕರಿಗೆ ಕ್ಯಾಪ್ಟನ್ ಕೂಲ್ ಎಂಬ ಅಡ್ಡ ಹೆಸರಿನಿಂದ ಕರೆಯುತ್ತಾರೆ? ನಿಮಗಿರೋ ಆಪ್ಷನ್ಸ್ ಎ ಸೌರವ್ ಗಂಗುಲಿ, ಬಿ ರಾಹುಲ್ ದ್ರಾವಿಡ್, ಸಿ ಮೊಹಮ್ಮದ್ ಅಜರುದ್ದೀನ್, ಡಿ ಮಹೇಂದ್ರ ಸಿಂಗ್ ಧೋನಿ. ವಿಚ್ ಆಫ್ ದೀಸ್ ಫಾರ್ಮರ್ ಇಂಡಿಯನ್ ಕ್ರಿಕೆಟ್ ಕ್ಯಾಪ್ಟನ್ಸ್ ವಾಸ್ ಗಿವನ್ ದ ನಿಕ್ ನೇಮ್ ಕ್ಯಾಪ್ಟನ್ ಕೂಲ್? ದಿ ಆಪ್ಷನ್ಸ್ ಆರ್ ಎ ಸೌರವ್ ಗಂಗುಲಿ, ಬಿ ರಾಹುಲ್ ದ್ರಾವಿಡ್, ಸಿ ಮೊಹಮ್ಮದ್ ಅಜರುದ್ದೀನ್, ಡಿ ಮಹೇಂದ್ರ ಸಿಂಗ್ ಧೋನಿ. ಮೊದಲು ಎಸ್ ಟಿ ಟೈಪ್ ಮಾಡಿ, ಒಂದು ಸ್ಪೇಸ್ ಬಿಟ್ಟು ನಿಮ್ಮ ಆಪ್ಷನ್ ಎ ಆರ್ ಬಿ ಆರ್ ಸಿ ಆರ್ ಡಿ ಟೈಪ್ ಮಾಡಿ 5782727ಕ್ಕೆ ಕಳಿಸಿ. ಹನ್ನೊಂದನೇ ಪ್ರಶ್ನೆ. 640,000 ರೂಪಾಯಿಗಳನ್ನ ಕೇಳಕ್ ಮುಂಚೆ ಒಂದು ಸಣ್ಣ ವಿರಾಮ. ಪ್ಲೀಸ್ ಟೇಕ್ ಅ ವೆರಿ ವೆರಿ ಸ್ಮಾಲ್ ಬ್ರೇಕ್. ವಿಲ್ ಬಿ ಬ್ಯಾಕ್. ಲೈಫ್ ಲೈನ್ಸ್ ಎಲ್ಲ ಮುಗಿದೋಗಿದೆ ಅನ್ಫಾರ್ಚುನೇಟ್ಲಿ. ಸಿನಿಮಾ ಬಗ್ಗೆ ನೀವು ಸರಿಯಾದ ಉತ್ತರ ಕೊಡ್ತಾ ಇದ್ದೀರಿ, ರಾಜಕೀಯ ಮತ್ತು ಕ್ರಿಕೆಟ್ ನಿಮ್ಗೆ ಟೆನ್ಷನ್ ಕೊಡ್ತಾ ಇದೆ. ಸ್ವಲ್ಪ ಆಟ ಆಡಿಸ್ತದೆ. ಆರಾಮಾಗಿ ಯೋಚನೆ ಮಾಡಿ, ಈ 4 ಜನದಲ್ಲಿ ಯಾರು ನೇಪಾಳಿಂದ ಬಂದಿರಬಹುದು? ಮತ್ತೆ ಸ್ವಾಗತ. ಥ್ಯಾಂಕ್ ಯು ಫಾರ್ ಕಮಿಂಗ್ ಬ್ಯಾಕ್. ನನ್ನ ಜೊತೆ ಇದ್ದಾರೆ ಮಿಸ್ಟರ್ ಹರ್ಷಿತ್ ಫ್ರಮ್ ಕಡೂರ್. ಇವರು ಡೈರೆಕ್ಟರ್ ಆಗಬೇಕು ಅಂತ ಆಸೆ ಪಡ್ತಿದ್ದಾರೆ, ಬಹಳ ಸೊಗಸಾಗಿ ಆಟ ಆಡ್ತಿದ್ದಾರೆ. ಆಗಲೇ 10 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟು 320,000 ರೂಪಾಯಿ ಚೆಕ್ ನಮ್ಮಿಂದ ಇಸ್ಕೊಂಡಿದ್ದಾರೆ. 11ನೇ ಪ್ರಶ್ನೆ ನಿಮಗೆ 640,000 ರೂಪಾಯಿಗಳನ್ನು ಕೊಡುತ್ತೆ. ಅದಕ್ಕೆ ಮುಂಚೆ ನೀವು 3 ಲೈಫ್ ಲೈನ್ಸ್ನು ಕಳ್ಕೊಂಬಿಟ್ಟಿದ್ದೀರಾ, ಆದರೆ ಈಗ ಒಂದು ಸಣ್ಣ ಸಹಾಯ ನಿಮಗೆ ಸಿಗಬಹುದು. ಅದು ನಿಮ್ಮ ಅಪ್ಪನ ಮುಂದೆ ಇರುವಂಥ ಕೋಡ್ ರೆಡ್. ಸರ್, ನೀವು ಬಳಸಲೇಬೇಕು ಅಂತೇನಿಲ್ಲ, ನಿಮ್ಗೆ ಅನಿಸಿದ್ರೆ ಬಳಸಿ. ಓಕೆ, ರೈಟ್. 11ನೇ ಪ್ರಶ್ನೆ ಕೇಳಕ್ಕೆ ಮುಂಚೆ ಹೇಳಿ, ನೀವೇನು ಹೇಳಕ್ ಬಂದ್ರಿ? ನೀವು ಡೈರೆಕ್ಟರ್ ಆಗಿ ಫಸ್ಟ್ ಟೈಮ್ ಡೈರೆಕ್ಟರ್ ಚೇರ್ ಮೇಲೆ ಕೂತಾಗ ಹೇಗಿತ್ತು ಆ ಎಕ್ಸ್‌ಪೀರಿಯನ್ಸ್? ಎಸ್, ದಟ್ ಐ ವಿಲ್ ಟೆಲ್ ಯು. ನಾನು ಒಂದು ಆಕ್ಸಿಡೆಂಟ್ ಅಂತ ಒಂದು ಫಿಲ್ಮ್ ಮಾಡಿದ್ರಿ, ಆಕ್ಸಿಡೆಂಟ್ ಸ್ಕ್ರಿಪ್ಟ್ ಅಲ್ಲಿ ಮೊದಲನೇ ಲೈನು ಆ ಕಾರ್ ಮೀಟ್ಸ್ ವಿತ್ ಅನ್ ಆಕ್ಸಿಡೆಂಟ್ ವಿತ್ ಅ ಟ್ರೈನ್. 3 ತಿಂಗಳಾಯ್ತಾ ಶಾರ್ಟ್ ಹೆಂಗ್ ತೆಗೆಯೋದು ಅಂತ ಪ್ಲಾನ್ ಮಾಡಕ್ಕೆ. ಯಾಕಂದ್ರೆ ನಾನು ಸ್ಟ್ರೈಟ್ ಆಗಿ ಡಿಕ್ಕಿ ಹೊಡಿಬೇಕು, ನೀವು ಸೈಡ್ ಅಲ್ಲಿ ಇಟ್ಟರೆ ಎರಡೂ ಕಾಣುತ್ತೆ, ನನಗೆ ಸ್ಟ್ರೈಟ್ ಆಗಿ ಬಂದು ಡಿಕ್ಕಿ ಹೊಡಿಬೇಕು ಕಾರ್ಗೆ. ಕೊನೆಗೆ ಅದನ್ನ ಹೆಂಗ್ ಸಾಲ್ವ್ ಮಾಡಿದ್ವಿ ಅಂದ್ರೆ ಒಂದು ಮಿರರ್ ತಗೊಂಬಂದು ಅದನ್ನ ಟ್ರೈನ್ ಮುಂದೆ ಇಟ್ಟು ಸೊ ಅದು ಕನ್ನಡಿನ ಹೊಡ್ಕೊಂಡೋಯ್ತು ಆಕ್ಚುಲಿ. ಸೊ ಜನಕ್ಕೆ ನಮ್ಮ ಮೇಲೆ ಹತ್ತು ಅನಿಸ್ತು ಜನಕ್ಕೆ, ಬಟ್ ಆಕ್ಚುಲಿ ಕ್ಯಾಮ್ರಾ ಇದ್ದಿದ್ದು ಈ ಕಡೆ ರಿಫ್ಲೆಕ್ಷನ್ ಅದು. ಹಾಗಾಗಿ ಒಂದು ಲೈನ್ ಅನ್ಸುತ್ತೆ ಸ್ಕ್ರಿಪ್ಟ್ ಅಲ್ಲಿ, ಬಟ್ ಆಸ್ ಅ ಡೈರೆಕ್ಟರ್ ತುಂಬಾ ಡಿಫಿಕಲ್ಟೀಸ್ ಇರುತ್ತೆ. ರೈಟ್, ಹಿಯರ್ ವಿ ಗೋ. 11ನೇ ಪ್ರಶ್ನೆ. 640,000 ರೂಪಾಯಿಗಳಿಗೆ ಏನು ಅಂತ ಹೇಳಿದ್ದೆ ಅವರು? ಇಂಡಿಯನ್ ಪ್ರೀಮಿಯರ್ ಲೀಗ್ ನಲ್ಲಿ ಆಡಿದ ಮೊದಲ ನೇಪಾಳದ ಆಟಗಾರ ಯಾರು? ಹೂ ಇಸ್ ದ ಫಸ್ಟ್ ಕ್ರಿಕೆಟರ್ ಫ್ರಮ್ ನೇಪಾಳ್ ಟು ಪ್ಲೇ ಇನ್ ದ ಇಂಡಿಯನ್ ಪ್ರೀಮಿಯರ್ ಲೀಗ್? ನಿಮಗಿರೋ ಆಪ್ಷನ್ಸ್ ಎ ಶಿವಂ ಮಾವಿ, ಬಿ ಆದಿತ್ಯ ತರೆ, ಸಿ ಸಂದೀಪ್ ಲಮಿಚ್ಚಾನೆ, ಡಿ ಚೈತನ್ಯ ಬಿಷ್ಣೋಯ್. ಟೈಮ್ ಲಿಮಿಟ್ ಇಲ್ಲ, ಯೋಚನೆ ಮಾಡಿ ಆಡಿ. ಕ್ರಿಕೆಟ್ ಫಾಲೋ ಮಾಡ್ತೀರಾ? ಹಾಂ ಸರ್, ಆರ್ ಸಿ ಬಿ ಮಾತ್ರ ಫಾಲೋ ಮಾಡೋದು. ಲೈಫ್ ಲೈನ್ಸ್ ಎಲ್ಲ ಮುಗಿದೋಗಿದೆ ಅನ್ಫಾರ್ಚುನೇಟ್ಲಿ. ಸಿನಿಮಾ ಬಗ್ಗೆ ನೀವು ಸರಿಯಾದ ಉತ್ತರ ಕೊಡ್ತಾ ಇದ್ದೀರಿ, ರಾಜಕೀಯ ಮತ್ತು ಕ್ರಿಕೆಟ್ ನಿಮ್ಗೆ ಟೆನ್ಷನ್ ಕೊಡ್ತಾ ಇದೆ. ಸ್ವಲ್ಪ ಆಟ ಆಡಿಸ್ತದೆ. ಆರಾಮಾಗಿ ಯೋಚನೆ ಮಾಡಿ, ಈ 4 ಜನದಲ್ಲಿ ಯಾರು ನೇಪಾಳಿಂದ ಬಂದಿರಬಹುದು? ಟೇಕ್ ಎ ಚಾನ್ಸ್, ಸಿ ಸಂದೀಪ್. ಸಂದೀಪ್ ಲಮಿಚ್ಚಾನೆ? ಟೇಕ್ ಎ ಚಾನ್ಸ್ ಸರ್, ಇಟ್ ಇಸ್ ಜಸ್ಟ್ ಎ ಫ್ಲೂಕ್ ಗೆಸ್.
ಕಡೆ ಉತ್ತರನ I'll take a chance. Let's go for it. ಲಾಕ್ ಮಾಡ್ಲಾ? Sure. Are you sure? Not sure, but still. ಕೋಡ್ ರೆಡ್ ಬಂದಿದೆ. ನಿಮ್ಮಪ್ಪ ಏನೋ ಹೇಳಕ್ ಪ್ರಯತ್ನ ಪಡ್ತಿದ್ದಾರೆ, ಏನು ಅಂತ ಗೊತ್ತಿಲ್ಲ. ನೀವು ತಿರುಗಿ ನೋಡಾಗಿಲ್ಲ. ಅವರು ಏನ್ ಹೇಳಕ್ ಹೊರಟಿದ್ದಾರೆ ನಮಗೂ ಗೊತ್ತಿಲ್ಲ. ಒಂದು ಈ ಉತ್ತರ ಸರಿ ಇಲ್ಲ ಅಂತಿರ್ಬೋದು, ಅಥವಾ ಆಡಿದ್ದು ಸಾಕು ಅಂತ ಹೇಳ್ತಿರ್ಬೋದು. ಬಟ್ ಅದು ಹೇಳಕ್ಕೆ ಏನ್ ದಿಸ್, ಬಿಕಾಸ್ ಆಸ್ ಇಟ್ ಇಸ್ ನೋ ರಿಸ್ಕ್. ಆಲ್ರೆಡಿ 320 ನಿಮ್ ಕೈಯಲ್ಲಿ ಇದೆ, ರಿಲೀಸ್ ಮಾಡ್ಬೋದಾ? ಏ ಶಿವಂ ಮಾವಿ, ಲಾಕ್ ಮಾಡ್ಲಾ ದೇವ್ರೇ? ಲಾಕ್ ಏ ಶಿವಂ ಮಾವಿ. ಅಪ್ಪಾಜಿ ನೀವೇನೋ ಹೇಳಕ್ ಹೊರಟ್ರಿ, ಈಗ ಮಾತಾಡ್ಬೋದು ನೀವು. ಲಾಕ್ ಆಗಿದೆ, ಹೇಳಿ. ನಿಮ್ ಮನ್ಸಲ್ಲಿ ಏನಿತ್ತು? ಡಿ ಅಂತ ಅನ್ಸುತ್ತ ನಿಮ್ಗೆ? ಚೈತನ್ಯ ಬಿಷ್ಣೋಯ್. ಅವರು ಚೈತನ್ಯ ಬಿಷ್ಣು ಅಂತ ಹೇಳ್ತಿದ್ದಾರೆ. ನೀವು ಮೊದಲು ಅಂದ್ಕೊಂಡಿದ್ದು ಸಂದೀಪ್ ಲಿಮಿಚ್ಚಾನೆ, ಕರೆಕ್ಟ್? ನೀವು ಫಸ್ಟ್ ಅಂದ್ಕೊಂಡಿದ್ದು ಅದೇ. ಅವರು ರೆಡ್ ಕೋಡ್ ಕೊಟ್ಟ ಮೇಲೆ ನೀವು ಚೇಂಜ್ ಮಾಡಿ ಶಿವಂ ಮಾವಿ ಅಂತ ಹೇಳಿದ್ರಿ. ಇವ್ರು ಹೇಳ್ತಿರೋ ಉತ್ತರ ಸರಿ ಅಂತ ಎಷ್ಟು ಜನಕ್ಕೆ ಅನಿಸ್ತಾ ಇದೆ? ಈ ಕಡೆ ಒಬ್ಬರು ಒಪ್ತಾ ಇಲ್ಲ, ಈ ಕಡೆನೂ ಒಬ್ಬರು ಒಪ್ತಾ ಇಲ್ಲ. ಸಾರಿ ಹರ್ಷದ್, ನಿಮ್ಮ ಉತ್ತರ ತಪ್ಪಾಯ್ತು. ಸರಿಯಾದ ಉತ್ತರ ಸಂದೀಪ್ ಲಿಮಿಚ್ಚಾನೆ. ನೀವು ಅದನ್ನೇ ಆಯ್ಕೆ ಮಾಡಿದ್ರಿ. ದಟ್ಸ್ ಫೈನ್ ಸರ್, ಇಟ್ಸ್ ಓಕೆ. ನಿಮ್ ಜೊತೆ ಕುತ್ಕೊಂಡು ಇಲ್ಲಿ ಇಲ್ಲಿ ತನಕ ಬಂದಿದ್ದು, ಲೈಕ್ ನಿಮ್ ಎಕ್ಸ್ಪೀರಿಯನ್ಸ್ ಎಲ್ಲ ನಮಗೆ ಸಿಕ್ಕಿದ್ದು, ಇಟ್ ವಾಸ್ ಲೈಕ್ ಹೆವನ್ ಫಾರ್ ಮೀ. ಸೋ ಸ್ವೀಟ್, ಥ್ಯಾಂಕ್ ಯು ವೆರಿ ಮಚ್. ಮತ್ತೊಮ್ಮೆ ಕಂಗ್ರಾಚುಲೇಷನ್ಸ್. ಈ ಸಲ ಐ ಪಿ ಎಲ್ ಅಲ್ಲಿ ಈ ಆಕ್ಷನ್ ನಡೀತಲ್ಲ, ಅದರಲ್ಲಿ ನಮ್ಮ ಸಂದೀಪ್ ಲಿಮಿಚ್ಚಾನಿ ಅವರನ್ನ 20 ಲಕ್ಷ ರೂಪಾಯಿಗಳಿಗೆ ಡೆಲ್ಲಿ ಡೇರ್ ಡೆವಿಲ್ಸ್ ಆಯ್ಕೆ ಮಾಡಿಕೊಂಡ್ರು. ಆ್ಯಂಡ್ ಈ ಬಾರಿ ಯು ವಾಸ್ ಸೋ ಸಕ್ಸಸ್ಫುಲ್. ಐ ಪಿ ಎಲ್ನಲ್ಲಿ 3 ಪಂದ್ಯಗಳನ್ನಾಡಿ 5 ವಿಕೆಟ್ಗಳನ್ನು ಗಳಿಸಿದ್ರು ಅವರು. ಹಾಗಾಗಿ ಹಿ ವಾಸ್ ದ ಫಸ್ಟ್ ನೇಪಾಲಿ ನಮ್ಮ ಐ ಪಿ ಎಲ್ ಅಲ್ಲಿ ಪಾರ್ಟ್ ಮಾಡಿದವರು. ಭಾಳ ಸ್ಮೂತ್ ಸೇಲಿಂಗ್ ಆಗಿ ಭಾಳ ಈಸಿಯಾಗಿ ಆಡ್ಕೊಂಬಂದ್ರಿ. ನೀವು ಏನಾಯ್ತು ಅಂದರೆ ಲೈಫ್ ಲೈನ್ಸ್ ಎಲ್ಲ ಆಗೋಗಿತ್ತು, ಸಹಾಯ ಮಾಡೋಕ್ಕೆ ಏನೂ ಇರಲಿಲ್ಲ, ಯಾರೂ ಇರಲಿಲ್ಲ ಅನ್ಸುತ್ತೆ. ಎನಿವೆ, ವೆಲ್ ಪ್ಲೇಡ್, ಕಂಗ್ರಾಚುಲೇಷನ್ಸ್. ನಿಮ್ಮ ಚೆಕ್ ಇದೆಯಲ್ಲ, ನಿಮ್ಮ ಚೆಕ್ ಚೆಕ್ ಅಲ್ಲಿದೆ. ಹರ್ಷತ್ 320,000 ರೂಪಾಯಿನ ಗಳಿಸಿದ್ದಾರೆ, ಅಭಿನಂದನೆಗಳು ಹರ್ಷತ್. ಥ್ಯಾಂಕ್ ಯು ಸರ್. ಅಂಡ್ ಚಪ್ಪಾಳೆಯ ಲೋಕಕ್ಕೆ ಸ್ವಾಗತ. ಚಿತ್ರರಂಗದಲ್ಲಿ ಏನಾದ್ರು ಸಾಧನೆ ಮಾಡಿ. ಆಲ್ ದಿ ಬೆಸ್ಟ್ ಯು. ಥ್ಯಾಂಕ್ ಯು. ಯು ವಿಲ್ ಬಿ ಮೈ ಇನ್ಸ್ಪಿರೇಷನ್. ಯೆಸ್, ಥ್ಯಾಂಕ್ ಯು. ಥ್ಯಾಂಕ್ ಯು ಸರ್. ಗಾಡ್ ಬ್ಲೆಸ್. ಕಳೆದ 2 ದಿನಗಳಲ್ಲಿ 3 ಸ್ಪರ್ಧಿಗಳಲ್ಲಿ 3,20,000 ರೂಪಾಯಿಗಳನ್ನ ಗಳಿಸಿದ್ದಾರೆ. ಇನ್ನು ಇವರಲ್ಲಿ ಯಾರು ಕೋಟ್ಯಾಧಿಪತಿ ಆಗ್ತಾರೆ ಅನ್ನೋ ನೋಡೋ ಕುತೂಹಲ ನನಗೆ. ಅದನ್ನು ಡಿಸೈಡ್ ಮಾಡೋದು ಫಾಸ್ಟೆಸ್ಟ್ ಫಿಂಗರ್ ಫಸ್ಟ್. ಫಾಸ್ಟೆಸ್ಟ್ ಫಿಂಗರ್ ಫಸ್ಟ್ ಮೊದಲು ಒಂದು ರಿಯಲ್ ಫಾಸ್ಟ್ ಬ್ರೇಕ್. ಪ್ಲೀಸ್ ಬಿ ಬ್ಯಾಕ್ ಸೂನ್. ಮತ್ತೊಮ್ಮೆ ಕನ್ನಡದ ಕೋಟ್ಯಾಧಿಪತಿಗೆ ಕೋಟಿ ಕೋಟಿ ಸ್ವಾಗತ. ನಮ್ಮ ಹಾಟ್ ಸೀಟ್ನ ಮುಂದಿನ ಸ್ಪರ್ಧಿ ಯಾರು, ಬೆರಳುಗಳ ಮಿಂಚಿನ ಓಟಗಾರ ಯಾರು ಅಂತ ನಿಮ್ಮಷ್ಟೇ ಕಾತುರದಿಂದ ನಾನು ಕಾಯ್ತಾ ಇದ್ದೀನಿ. ಇಲ್ಲಿ 5 ಜನ ಹೆಣ್ಮಕ್ಳು, 2 ಜೆಂಟಲ್ಮನ್ ಕಾಯ್ತಾ ಇದ್ದಾರೆ. ಇವರಲ್ಲಿ ಯಾರು ಹಾಟ್ ಸೀಟ್ ಅಲ್ಲಿ ಕೂರ್ತಾರೆ ಅಂತ ಡಿಸೈಡ್ ಮಾಡೋದು ಈ ಫಾಸ್ಟೆಸ್ಟ್ ಫಿಂಗರ್ ಫಸ್ಟ್ ಪ್ರಶ್ನೆ. ಮೊದಲಿನಿಂದ ಆರಂಭಿಸಿ ಭಾರತದ ಇತಿಹಾಸದ ಈ ಪ್ರಮುಖ ಘಟ್ಟಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ. ಸ್ಟಾರ್ಟಿಂಗ್ ವಿತ್ ದ ಅರ್ಲಿಯೆಸ್ಟ್, ಅರೇಂಜ್ ದೀಸ್ ಈವೆಂಟ್ಸ್ ಇನ್ ಇಂಡಿಯನ್ ಹಿಸ್ಟ್ರಿ ಇನ್ ಕ್ರೋನೊಲಾಜಿಕಲ್ ಆರ್ಡರ್. ದಿ ಆಪ್ಷನ್ಸ್ ಆರ್
ए दंडि यात्रे बी क्विट इंडिया चळुवळी सी गांधीजी अवर जनन डी भारतद मोदल सार्वत्रिक चुनावणे ए दंडि मार्च बी क्विट इंडिया मूवमेंट सी बर्थ ऑफ गांधीजी डी इंडियास फर्स्ट जनरल इलेक्शंस सरियाद क्रम एनु अंत नोडोण मोदलु बंदिद्दु गांधीजी अवर जनन 1869 नंतर दंडि यात्रे 1930 नंतर क्विट इंडिया मूवमेंट 1942 आमेले भारतद मोदल जनरल इलेक्शंस 1951-52 ई सरियाद क्रमवन्न कोट्टवरु यार यारु अदल्लि अति वेगवागि कोट्टवरु यारु अंत नोडोण मूर् जन सर उत्तर को फास्टेस्ट को सुंदरेश वेलकम सुंदरेश थैंक यू सर एर दिन कायतरी को अवकाश सिंह तुम्बा सतोष आगे सर तुम्बा सतोष आगे लवली लास्ट प्ले कन्नड़ कोट्याधिपति इवरु मिस्टर सुंदरेश टी आर बेंगलुरु सॉफ्टवेयर इंजीनियर करेक्ट यस सर राइट अवरेना निम्म ब्रदर हाउदु सर नन्न ब्रदर नागेंद्र अंत हेळि हेलो सर हाउ आर यू सर फाइन थैंक यू नीवु एनु माड्तिद्रि सर नानु कूड सॉफ्टवेयर इंजीनियर सर ओके इल्लि निम्म ब्रदर कूतिद्दारे निमगे अवर पर्सनल विजन इदेया नथिंग सर प्ले कूल आरामागि आडु एनु टेंशन तगोबेड थैंक यू ऑल द बेस्ट यस इन्नु नम्म सुंदरेश अवर फैमिली अवर एल्लरन्नु निमगे परिचय माडबेकु अन्नो नम्म आसे अवर जीवनद बग्गे ओंदु सिनिमा इदे नोडि ನನ್ನ ಹೆಸರು ಸುಂದರೇಶ್ ನಾನೊಂದು ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನಾನು ಇರೋದು ಬೆಂಗಳೂರಿನ ಮತ್ತಿಕೆರೆಯಲ್ಲಿ ನನಗೆ ತುಂಬಾ ದುಃಖವಾದ ಜೀವನದಲ್ಲಿ ಎರಡು ವಿಷಯಗಳು ಮೊದಲನೇದು ಆಸ್ ಎ ಸೆಡ್ ನನಗೆ ಕೆಲವೊಂದಷ್ಟು ದಿನ ಕೆಲಸ ಇರಲಿಲ್ಲ ಸುಮಾರು 8 ತಿಂಗಳು ನಾನು ಕೆಲಸ ಇಲ್ದಿರಾ ಹಲವಾರು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಕೊಂಡು ಓಡಾಡಿದ್ದೆ ಆ ದಿನಗಳು ತುಂಬಾ ಕಷ್ಟಪಟ್ಟ ದಿನಗಳು ಆ ಟೈಮಲ್ಲಿ ನಾನು ಏನು ಒದ್ದಾಡಿದ್ದೀನಿ ನನ್ನ ಬ್ರದರ್ ನನಗೇನು ಸಪೋರ್ಟ್ ಮಾಡಿದ್ದಾನೆ ಇವರೆಲ್ಲರೂ ಸೇರಿ ನನಗೆ ಕೊಟ್ಟಂತ ಆತ್ಮವಿಶ್ವಾಸ ಆತ್ಮಸ್ಥೈರ್ಯದಿಂದ ಇವತ್ತಿನ ದಿನ ಮೇಬಿ ನಾನು ಈ ಇಂತ ಒಂದು ಪ್ರೋಗ್ರಾಮ್ಗೆ ಟ್ರೈ ಮಾಡೋದಕ್ಕೆ ಒಂದು ಸಾಹಸ ಮಾಡಿದೆ ಅಂಡ್ ಸಕ್ಸೆಸ್ಫುಲ್ ಆದೆ ಐ ಆಮ್ ಕಾನ್ಫಿಡೆಂಟ್ ಹಿ ವಿಲ್ ಬಿ ವಿನ್ನಿಂಗ್ ಕ್ರೋರ್ ಅಂಡ್ ಹಿ ವಿಲ್ ಬ್ರಿಂಗ್ ಡಿಲೈಟ್ ಟು ಆಲ್ ಆಫ್ ಅಸ್ ಸೊ ಸುಂದರೇಶ್ ಈ ಗೇಮ್ ಶೋ ಗೆದ್ದು ಕನ್ನಡದ ಕೋಟ್ಯಾಧಿಪತಿ ಆಗಲಿ ಆಲ್ ದಿ ಬೆಸ್ಟ್ ಆಲ್ ದಿ ಬೆಸ್ಟ್ ಬಹಳ ಖುಷಿ ಆಗಿದೆ ಫ್ಯಾಮಿಲಿ ನೋಡಿದ್ರೆ ಸುಂದರೇಶ್ ಅವರೇ ಹೌದು ಸರ್ ವಿ ಆರ್ ಅ ವೆರಿ ಕ್ಲೋಸ್ ನೆಟ್ ಫ್ಯಾಮಿಲಿ ದೋ ವಿ ಡೋಂಟ್ ಸ್ಟೇ ಟುಗೆದರ್ ಅವಾಗವಾಗ ಒಂದು ಗೆಟ್ ಟುಗೆದರ್ ಅಂತೆಲ್ಲ ಮಾಡ್ತೀವಿ ವಿ ಕ್ರಿಯೇಟ್ ಸಮ್ ಒಕೇಶನ್ ಹೌದು ನೆಪಗಳು ಹುಡುಕ್ತಾ ಇರಬೇಕು ಜೊತೆಗೆ ಸೇರಕ್ಕೆ ಒಂದು ಕುಟುಂಬ ಅಂದಮೇಲೆ ಹೌದು ಏನಾದರೂ ಒಂದು ಒಕೇಶನ್ ಹುಡುಕಿ ಎಲ್ಲರನ್ನೂ ಒಂದು ಕಡೆ ಸೇರಿಸಿ ವಿ ಆಲ್ ಹ್ಯಾವ್ ಸಮ್ ಫನ್ ಹ್ಯಾವ್ ಸಮ್ ಫುಡ್ ವಿ ಎಂಜಾಯ್ ಲವ್ಲಿ ಓಕೆ ಆಟ ಶುರು ಮಾಡೋಣ ಡೆಫಿನೆಟ್ಲಿ ನಿಮಗೆ ರೂಲ್ಸ್ ಎಲ್ಲ ಗೊತ್ತಿದೆ ಅಲ್ವಾ ಗೊತ್ತಿದೆ ಸರ್ ಎಷ್ಟು ಪ್ರಶ್ನೆ ಇದೆ ಹೇಳಿ 15 ಪ್ರಶ್ನೆ ಇದೆ ಎಷ್ಟು ಲೈಫ್ ಲೈನ್ ಮೂರು ಲೈಫ್ ಲೈನ್ ಯಾವುದು ಫೋನ್ ಅ ಫ್ರೆಂಡ್ ಆಡಿಯನ್ಸ್ ಪೋಲ್ ಮತ್ತೆ ಇದು ಟೇಕ್ 2 ಲವ್ಲಿ ಅಂಡ್ ಎರಡು ಜಗಲಿ ಕಟ್ಟೆ ಇದೆ ಮೊದಲನೇ ಜಗಲಿ ಕಟ್ಟೆ ಇರೋದು 10000 ರೂಪಾಯಿ ಪರ್ಫೆಕ್ಟ್ ಎರಡನೇ ಜಗಲಿ ಕಟ್ಟೆ ಇರೋದು 3,20,000 ಕ್ಕೆ ಅದು 10ನೇ ಪ್ರಶ್ನೆಗೆ ಫ್ಯಾಂಟಾಸ್ಟಿಕ್ ರೂಲ್ಸ್ ಎಲ್ಲ ರೆಡಿ ಆಗಿಬಿಟ್ಟಿದ್ರಿ ಅದರ ಜೊತೆಗೆ ನಿಮ್ಮ ಬ್ರದರ್ ಕೈಯಲ್ಲಿ ಕೋಡ್ ರೆಡ್ ಇದೆ ವೆರಿ ಗುಡ್ ರೀ ಬಿಟ್ರೆ ನೀವು ನಡೆಸ್ಕೊಂಡು ಬಿಡ್ತೀರಾ ಸರ್ ಸೋ ಸ್ವೀಟ್ ವೆರಿ ಗುಡ್ ಸುಂದರೇಶ್ ಶುರು ಮಾಡೋಣ ಶೋರ್ ಸರ್ ಬುದ್ಧಿವಂತಿಕೆ ಇದ್ರೆ ಫಾರ್ಚೂನ್ ಸುಂದರೇಶ್ ಸರ್ವಶಕ್ತಿಗಳು ನಿಮ್ಮ ಜೊತೆ ಇರಲಿ ಲೆಟ್ಸ್ ಪ್ಲೇ ಕನ್ನಡದ ಕೋಟ್ಯಾಧಿಪತಿ ಸುಂದರೇಶ್ ಅವರೇ 1000 ರೂಪಾಯಿಗೆ ಮೊದಲನೇ ಪ್ರಶ್ನೆ ನಿಮ್ಮುಂದೆ ಸಾಧಾರಣವಾಗಿ ಇವುಗಳಲ್ಲಿ ಯಾವುದರಿಂದ ಪಾಪ್ಕಾರ್ನ್ ತಯಾರಿಸಲಾಗುತ್ತದೆ ವಾಟ್ ಇಸ್ ಪಾಪ್ಕಾರ್ನ್ ಜನರಲಿ ಮೇಡ್ ಔಟ್ ಆಫ್ ಯುವರ್ ಆಪ್ಷನ್ಸ್ ಎ ಮೆಕ್ಕೆಜೋಳ ಬಿ ಹುರುಳಿ ಸಿ ಬಟಾಣಿ ಡಿ ಗಜ್ಜರಿ ಎ ಮೇಸ್ ಬಿ ಹಾರ್ಸ್ ಗ್ರಾಮ್ ಸಿ ಬಿ ಡಿ ಕ್ಯಾರೆಟ್ ಎ ಮೆಕ್ಕೆಜೋಳ ಸರ್ ಶೋರ್ ಶೋರ್ ಸರ್ ಕಡೆ ಉತ್ತರಣ ಹೌದು ಸರ್ ಓಕೆ ದೇವರು ಲಾಕ್ ಎ ಮೆಕ್ಕೆಜೋಳ ರೈಟ್ ಆನ್ಸರ್ The scientific name of popcorn maize is Z maize.
ಜಿಯಾ ಮೇಸ್ ಇವರ್ಟಾ ಅಂತ ಅದನ್ನು ಕರೀತಾರೆ. ಅಂಡ್ ಇಟ್ಸ್ ಓನ್ಲಿ ಕಾರ್ನ್ ವಿಚ್ ಆಕ್ಚುಲಿ ಪಾಪ್ಸ್. ಬೇರೆ ಕಾರ್ನ್ ಎಲ್ಲ ಇದೆಯಲ್ಲ ಅದು ಯಾವುದು ಪಾಪ್ ಆಗಲ್ಲ. ಈ ಒಂದು ಮೆಕ್ಕೆಜೋಳ ಮಾತ್ರ ಪಾಪ್ಕಾರ್ನ್ ಆಗುತ್ತೆ. ಎರಡನೇ ಪ್ರಶ್ನೆ 2,000 ರೂಪಾಯಿಗಳಿಗೆ ನಿಮ್ಮ ಮುಂದೆ. ಒಂದು ಸಾಮಾನ್ಯ ಇಸ್ಪೀಟ್ ಕಟ್ಟಿನಲ್ಲಿ ಈ ಕೆಳಗಿನ ಯಾವ ಎಲೆಯು ಮಾನವ ಜೀವಿಯನ್ನು ಪ್ರತಿನಿಧಿಸುವುದಿಲ್ಲ? ವಿಚ್ ಆಫ್ ದ ಫಾಲೋಯಿಂಗ್ ಇಸ್ ನಾಟ್ ನಾರ್ಮಲಿ ರೆಪ್ರೆಸೆಂಟೆಡ್ ಬೈ ಅ ಹ್ಯೂಮನ್ ಫಿಗರ್ ಇನ್ ಅ ಸ್ಟ್ಯಾಂಡರ್ಡ್ ಡೆಕ್ ಆಫ್ ಪ್ಲೇಯಿಂಗ್ ಕಾರ್ಡ್ಸ್? ನಿಮ್ಮಿರೋ ಆಪ್ಷನ್ಸ್ ಎ ಗುಲಾಮ, ಬಿ ರಾಜ, ಸಿ ಯಕ್ಕ, ಡಿ ರಾಣಿ. ಸರ್ ಸಿ ಎಸ್. ಸಿ ಎಸ್ ಶೋ ಲಾಕ್ ಮಾಡ್ಲಾ? ಎಸ್ ಲಾಕ್ ಸಿ ಯಕ್ಕ. ಸರಿಯಾದ ಉತ್ತರ. ಇಂಟ್ರೆಸ್ಟಿಂಗ್ಲಿ ಎಸ್ ನ ನಾವು 1 ಆಗಿ ಯೂಸ್ ಮಾಡ್ತೀವಿ ಕಾರ್ಡ್ಸ್ ಅಲ್ಲಿ, ಕಿಂಗ್ ಆದ್ಮೇಲೆ 14 ಯೂಸ್ ಮಾಡ್ತೀವಿ. ಸೊ ದಟ್ ಇಸ್ ದ ರೈಟ್ ಆನ್ಸರ್. ಮೂರನೇ ಪ್ರಶ್ನೆ 3,000 ರೂಪಾಯಿಗಳಿಗೆ ಇದವು. ಆಪಲ್ನ ಧ್ವನಿ ಸಹಾಯಕ ತಂತ್ರಾಂಶವನ್ನು ಸಿರಿ ಎಂದು ಕರೆದರೆ ಅಮೆಜಾನ್ ಧ್ವನಿ ಸಹಾಯಕವನ್ನು ಏನೆಂದು ಕರೆಯುತ್ತಾರೆ? ಇಫ್ ಆಪಲ್ಸ್ ವಾಯ್ಸ್ ಅಸಿಸ್ಟೆಂಟ್ ಇಸ್ ಕಾಲ್ಡ್ ಸಿರಿ, ವಾಟ್ ಇಸ್ ಅಮೆಜಾನ್ಸ್ ವಾಯ್ಸ್ ಅಸಿಸ್ಟೆಂಟ್ ಕಾಲ್ಡ್? ನಿಮಗಿರೋ ಆಪ್ಷನ್ಸ್ ಎ ಅಸಿಸ್ಟೆಂಟ್, ಬಿ ಆನಾ, ಸಿ ಅಲೆಕ್ಸಾ, ಡಿ ಅಮೇಜ್. ಸರ್ ಡಿ ಅಮೇಜ್. ಡಿ ಅಮೇಜ್. 32 ಸೆಕೆಂಡ್ ಇದೆ, ಲಾಕ್ ಮಾಡ್ಲಾ? ಸರ್ ಒಂದು ಲೈಫ್ ಲೈನ್ ಯೂಸ್ ಮಾಡ್ತೀನಿ. ಲೈಫ್ ಲೈನ್ ಕಾಲ ಬೈರವರೆ ನಿಂತ್ಕೊಳ್ಳಿ. ಯಾವ ಲೈಫ್ ಲೈನ್ ಯೂಸ್ ಮಾಡ್ತೀನಿ ಸರ್? ಫೋನ್ ಅ ಫ್ರೆಂಡ್. ಫೋನ್ ಅ ಫ್ರೆಂಡ್. ಓಕೆ ದೇವ್ರು, ಇವ್ರ ಫ್ರೆಂಡ್ಸ್ ಲಿಸ್ಟ್ ಕೊಡಿ. ನೀವು ಸಾಫ್ಟ್ವೇರ್ ಇಂಜಿನಿಯರ್, ಕಂಪ್ಯೂಟರ್ ಜೊತೆ ಇರ್ತೀರಿ, ಇದು ಕಂಪ್ಯೂಟರ್ ಸಂಬಂಧಪಟ್ಟಂತ ಪ್ರಶ್ನೆ. ಮೂರು ಜನ ಫ್ರೆಂಡ್ಸ್ ಇದ್ದಾರೆ ಇಲ್ಲಿ, ಹರೀಶ್ ಫ್ರಮ್ ಬೆಂಗಳೂರು, ರಾಮಕೃಷ್ಣ ಮತ್ತೆ ಬೆಂಗಳೂರಿಂದ, ರವಿಶಂಕರ್ ಮತ್ತೆ ಬೆಂಗಳೂರಿಂದ. ಯಾರಿಗೆ ಫೋನ್ ಕನೆಕ್ಟ್ ಮಾಡಲಿ? ರಾಮಕೃಷ್ಣ ಸರ್. ರಾಮಕೃಷ್ಣ ಅವ್ರಿಗೆ. ಆ ದೇವರು, ರಾಮಕೃಷ್ಣ ಅವ್ರನ್ನ ಹುಡ್ಕೊಡಿ ಸ್ವಲ್ಪ. ಹಲೋ. ಹಲೋ. ಆ ರಾಮಕೃಷ್ಣ ಅವರೇ ನಮಸ್ಕಾರ. ನಮಸ್ಕಾರ. ನಾನು ರಮೇಶ್ ಅರವಿಂದ್ ಅಂತ ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮದಿಂದ ಫೋನ್ ಮಾಡ್ತಿದ್ದೀನಿ. ನಮಸ್ಕಾರ. ನಮಸ್ಕಾರ ರಾಮಕೃಷ್ಣ ಅವರೇ. ಓ ಥ್ಯಾಂಕ್ ಯು ಸೋ ಮಚ್, ಯು ಮೇಡ್ ಮೈನ್ ಟು. ಥ್ಯಾಂಕ್ಸ್ ಥ್ಯಾಂಕ್ಸ್. ನಿಮ್ಮ ಫ್ರೆಂಡ್ ಸಿಟಿಂಗ್ ದಿ ಹೌಸ್ ಇನ್ ಫ್ರಂಟ್ ಆಫ್ ಎ ಲ್ಯಾಪ್ಟಾಪ್. ಐ ಥಿಂಕ್ ಯು ಕಾಲ್ಡ್ ಅಂಡ್ ದೆನ್ ಯು ಆರ್ ರಿಲ್ಯಾಕ್ಸಿಂಗ್. ಓ ಲ್ಯಾಪ್ಟಾಪ್ ಮುಂದೆ ಕೂತಿದ್ರಾ ಈಗ? ಏನ್ ಮಾಡೋದು ಸರ್. ಹೌದಾ, ದಯವಿಟ್ಟು ಗೂಗಲ್ ಹೋಗ್ಬೇಡಿ, ಈ ಪ್ರಶ್ನೆಗೆ ಉತ್ತರ ಹುಡುಕ್ಬೇಡಿ. ನೀವೇ ಉತ್ತರ ಕೊಡಬೇಕು. 30 ಸೆಕೆಂಡ್ ಅವಕಾಶ. ನಮ್ಮ ಸುಂದರೇಶ್ ಅವರು ಈಗ ನಿಮ್ಗೆ ಪ್ರಶ್ನೆ ಮತ್ತು ಚಾಯ್ಸಸ್ ಹೇಳ್ತಾರೆ, ಆದಷ್ಟು ಬೇಗ ನೀವು ಅವ್ರ ಸಹಾಯ ಮಾಡಿ. ಸುಂದರೇಶ್, ನಿಮ್ ಸಮಯ ಅಂತ ನಾನು ಹೇಳಿದಾಗ ಪ್ರಶ್ನೆನ ಮತ್ತು ಆಪ್ಷನ್ಸ್ ಎರಡನ್ನು ಕ್ಲಿಯರ್ ಆಗಿ ಅವ್ರಿಗೆ ಹೇಳಿ ಫೋನಲ್ಲಿ. ಯೋರ್ ಟೈಮ್ ಸ್ಟಾರ್ಟ್ಸ್ ನೌ. ಅಣ್ಣ, ಅಮೆಜಾನ್ ವಾಯ್ಸ್ ಅಸಿಸ್ಟೆಂಟ್ ನೇಮ್ ಏನು? ಅಸಿಸ್ಟೆಂಟ್ ಆನಾ, ಅಲೆಕ್ಸಾ, ಅಮೇಜ್. ಕ್ಯಾನ್ ಯು ರಿಪೀಟ್? ಅಮೆಜಾನ್ ವಾಯ್ಸ್ ಅಸಿಸ್ಟೆಂಟ್ ಹೆಸರು ಅಸಿಸ್ಟೆಂಟ್ ಆನಾ, ಅಲೆಕ್ಸ್, ಅಮೇಜ್. ಅಮೆಜಾನ್ ವಾಯ್ಸ್ ಅಸಿಸ್ಟೆಂಟ್ ಅಸಿಸ್ಟೆಂಟ್ ಅನ್ನಾ, ಅಲೆಕ್ಸಾ, ಅಮೇಜ್. ಅಲೆಕ್ಸಾ, ಅಮೇಜ್. ಟೈಮ್ ಹೋಗ್ತದೆ, 5 ಸೆಕೆಂಡ್ ಇದೆ, ಬೇಗ. 2 ಸೆಕೆಂಡ್ ಇದೆ, ಇನ್ನು 24 ಸೆಕೆಂಡ್ ಇದೆ. ನಿಮ್ಮ ಕಡೆ ಉತ್ತರ ಹೇಳಿ. ಡಿ ಅಮೇಜ್. ಡಿ ಅಮೇಜ್ ರೈಟ್ ಸರ್. ಶೋ ಲಾಕ್ ಮಾಡ್ಲಾ? ಮಾಡಿ ಸರ್. ಕಡೆ ಉತ್ತರನ ಮಾಡಿ ಸರ್. ಇನ್ನೆರಡು ಲೈಫ್ ಲೈನ್ಸ್ ಇದೆ ಬೇಕಾದ್ರೆ. 16 ಸೆಕೆಂಡ್ ಇದೆ. ಇಲ್ಲ ಸರ್, ಬೇಡ. ಬೇಡ. ಶೋ. ಓಕೆ ದೇವರು, ಲಾಕ್ ಡಿ ಅಮೇಜ್. ನಿಮ್ಮ ಬ್ರದರ್ ಡಿ ಅಮೇಜ್ ಅಂತ ಲಾಕ್ ಮಾಡಿದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ? ನನ್ಗಿರೋ ಡೌಟ್ ಸಿ ಅಲೆಕ್ಸಾ ಅನ್ಸುತ್ತೆ ಸರ್. ನಿಮ್ಮ ಸಿ ಅಲೆಕ್ಸಾ ಅನ್ಸುತ್ತೆ. ನಿಮ್ಮ ಬ್ರದರ್ ಅಮೇಜ್ ಲಾಕ್ ಮಾಡಿದ್ದಾರೆ. ಇಟ್ ಇಸ್ ಜಸ್ಟ್ ದಿ ಥರ್ಡ್ ಕ್ವೆಶನ್. ಇನ್ನು 13 ಪ್ರಶ್ನೆಗಳು ಸರಿಯಾದ ಉತ್ತರ ಕೊಟ್ಟರೆ 1 ಕೋಟಿ ರೂಪಾಯಿ ಅವರು ಸಿಗ್ತಾ ಇತ್ತು. 2 ಲೈಫ್ ಲೈನ್ಸ್ ಇನ್ನೂ ಇತ್ತು. ಅಮೆಜಾನ್ ಅವರು ದೊಡ್ಡ ದೊಡ್ಡ ಅನೌನ್ಸ್ಮೆಂಟ್ಸ್, ಪಬ್ಲಿಸಿಟಿ, ದೊಡ್ಡ ದೊಡ್ಡ ಹೋರ್ಡಿಂಗ್ಸ್ ಹಾಕಿದ್ದಾರೆ. ನಿಮ್ಗೆ ಗಮನಕ್ಕೆ ಬೀಳಿಲ್ವಾ ಸುಂದರೇಶ್? ಅಷ್ಟು ಗಮನಿಸಿಲ್ಲ ಸರ್. ನೀವು ಗಮನಿಸಿಲ್ಲ?
ನಿಮ್ಮ ತಮ್ಮ ಹೇಳಿದ ಉತ್ತರ ಸರಿ, ನೀವು ಹೇಳಿದ ಉತ್ತರ ತಪ್ಪು. ಅಮೆಜಾನ್ ಅಸಿಸ್ಟೆಂಟ್ ಇಸ್ ಕಾಲ್ಡ್ ಅಲೆಕ್ಸಾ. ಸೋ ಸಾರಿ, ನಿಮ್ಮ ಜೊತೆ ಆಟ ಆಡಬೇಕು ಅಂತ ನಾನು ಕಾಯ್ತಾ ಇದ್ದೆ. ಬಹಳ ಇಂಟ್ರೆಸ್ಟಿಂಗ್ ಸ್ಟೋರಿ ಇತ್ತು. ಬರಿಗೈಲಿ ಹೋಗಬೇಕಾಗಿರೋ ಪರಿಸ್ಥಿತಿಯಲ್ಲಿ ಇದ್ದೀರೀಗ ನೀವು? ನೋ ಪ್ರಾಬ್ಲಮ್ ಸರ್, ನಿಮ್ಮ ಜೊತೆ ಬಂದು ಕೂತು ನಿಮ್ಮ ಜೊತೆ ಮಾತಾಡಿದ್ನಲ್ಲ, ಅದಕ್ಕಿಂತ ಸಂತೋಷ ಇನ್ನೊಂದಿಲ್ಲ ಸರ್. ಥ್ಯಾಂಕ್ ಯು ಸೋ ಮಚ್. ಇವತ್ತು ಆದರೆ ಇಡೀ ಕರ್ನಾಟಕ ನಿಮ್ಮನ್ನು ಮೀಟ್ ಮಾಡಿದೆ. ನಿಮ್ಮ ಆತ್ಮಸ್ಥೈರ್ಯದ ಬಗ್ಗೆ ನೀವು ಮಾತಾಡಿದ್ರಿ, ಸೋ ಸ್ವೀಟ್. ಸೊ ಗುಡ್ ಲಕ್ ಟು ಬೋತ್ ಆಫ್ ಯು. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ವೆರಿ ಮಚ್. ಗುಡ್ ಲಕ್, ಗುಡ್ ಲಕ್, ಗುಡ್ ಲಕ್. ಗುಡ್ ಲಕ್, ವೆಲ್ ಪ್ಲೇಡ್. ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು, ಥ್ಯಾಂಕ್ ಯು. ಸುಂದರೇಶ್ ಅವರು ಬಹಳ ದೊಡ್ಡ ಕನಸುಗಳನ್ನ ಹೊತ್ಕೊಂಡು ಬಂದಿದ್ರು, ಬರಿಗೈಲಿ ಹೋದ್ರು. ದಟ್ ಇಸ್ ದ ನೇಚರ್ ಆಫ್ ದಿಸ್ ಗೇಮ್. ಯಾರು ಗೆಲ್ತಾರೆ, ಯಾರು ನಿರ್ಗಮಿಸ್ತಾರೆ, ಯಾವಾಗ ನಿರ್ಗಮಿಸ್ತಾರೆ, ಎಷ್ಟು ಗಳಿಸ್ತಾರೆ ಏನು ಗೊತ್ತಾಗಲ್ಲ. ಅದೇ ನಮ್ಮ ದೇವರ ಆಟ. ಹಾಗಾಗಿ ಈ ದೇವರ ಆಟದಲ್ಲಿ ಮುಂದಿನ ಸ್ಪರ್ಧಿ ಯಾರು ಅಂತ ಡಿಸೈಡ್ ಮಾಡೋದು ನಮ್ಮ ಬೆರಳುಗಳ ಮಿಂಚಿನ ಓಟದ ಪ್ರಶ್ನೆ. ದಿ ಫಾಸ್ಟೆಸ್ಟ್ ಫಿಂಗರ್ ಫಸ್ಟ್ ಕ್ವೆಶ್ಚನ್ ಇಸ್ ಹಿಯರ್. ಈ ಚಲನಚಿತ್ರಗಳನ್ನು ಅವುಗಳ ಶೀರ್ಷಿಕೆಯಲ್ಲಿರುವ ಸಂಖ್ಯೆಯ ಅನುಸಾರವಾಗಿ ಏರಿಕೆ ಕ್ರಮದಲ್ಲಿ ಜೋಡಿಸಿ. ನಿಮಗಿರೋ ಆಪ್ಷನ್ಸ್: ಎ ಸಾವಿರ ಮೆಟ್ಟಿಲು, ಬಿ ಎರಡು ಕನಸು, ಸಿ ತ್ರಿಮೂರ್ತಿ, ಡಿ ನೂರೊಂದು ನೆನಪು. ಎಸ್, ಟೈಮ್ ಅಪ್. ದಿ ರೈಟ್ ಆರ್ಡರ್ ಇಸ್ ಬಿ ಎರಡು ಕನಸು, ಸಿ ತ್ರಿಮೂರ್ತಿ, ಡಿ ನೂರೊಂದು ನೆನಪು, ನಂತರ ಎ ಸಾವಿರ ಮೆಟ್ಟಲು. ಎರಡು ಮೂರು ನೂರು ಸಾವಿರ, ದಟ್ ಇಸ್ ದಿ ಆರ್ಡರ್. ಸರಿಯಾದ ಆರ್ಡರ್ನ ಯಾರ್ಯಾರು ಕೊಟ್ಟಿದ್ದಾರೆ ಅದರಲ್ಲಿ ಅತಿ ಶೀಘ್ರವಾಗಿ ಕೊಟ್ಟವ್ರು ಯಾರು ಅಂತ ನಮ್ಮ ಭಾಗ್ಯದ ಬಾಗಿಲು ಹೇಳುತ್ತೆ. ಮೂರು ಜನ ಸರಿಯಾದ ಉತ್ತರ ಕೊಟ್ಟಿದ್ದಾರೆ, ಅದರಲ್ಲಿ ಅತಿ ವೇಗವಾಗಿ ಕೊಟ್ಟವರು ಅರುಣ. ನಮಸ್ಕಾರ ಅರುಣ ಅವರೇ. ವೆರಿ ಹ್ಯಾಪಿ ಸರ್, ಐ ವಾಸ್ ವೇಟಿಂಗ್ ಫಾರ್ ದಿಸ್ ಮೂಮೆಂಟ್. ಐ ಆಮ್ ಆಲ್ಸೋ ವೆರಿ ವೆರಿ ಹ್ಯಾಪಿ. ಗಣ ಗಣ ಗಂಟೆ ಬಾರಿಸಿತು, ಮಕ್ಕಳು ಮನೆಗೆ ಹೋಗ್ಲೇಬೇಕು. ರಿಲ್ಯಾಕ್ಸ್ ಮಾಡಿ, ಆರಾಮಾಗಿ ನಿದ್ದೆ ಮಾಡಿ, ಬೆಳಗ್ಗೆ ಮತ್ತೆ ಬಂದು ಶುರು ಮಾಡೋಣ, ಏನಂತೀರಿ? ಓಕೆ, ಹೋಗೋ ಟೈಮ್ ಅಂತು. ಸೊ ನಮ್ಮ ಈ ಕೋಟಿ ಆಟನ ನಾಳೆ ಮುಂದುವರ್ಸೋಣ. ನೋಡ್ತಾರಿ ಕನ್ನಡದ ಕೋಟ್ಯಾಧಿಪತಿ, ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಕೋಟಿ ಯಾರು ಗೆಲ್ತಾರೋ ಯಾವಾಗ ಗೆಲ್ತಾರೋ ಯಾರಿಗರಿ ಗೊತ್ತು, ನಮ್ಮ ದೇವರನ್ನ ಬಿಟ್ಟು. ಸೊ ನಗ್ನಗ್ತಾ ಇರಿ, ಹ್ಯಾಪಿ ಆಗಿರಿ, ಖುಷಿ ಖುಷಿಯಾಗಿರಿ. ಗುಡ್ ನೈಟ್ ಅಂಡ್ ಸ್ಲೀಪ್ ವೆಲ್. ಓಕೆ ಮ್ಯಾಮ್, ಸ್ಲೀಪ್ ಮಾಡು. ಓಕೆ ಮ್ಯಾಮ್, ನಾಳೆ ಸಿಗೋಣ. ಐ ಹೋಪ್ ಯು ವಿನ್ ಟುಮಾರೋ. ಗುಡ್ ಲಕ್ ಮ್ಯಾಮ್, ದೇರ್ ಇಸ್ ಸ್ಟಿಲ್ ಟೈಮ್ ಫಾರ್ ಯು. ಓಕೆ, ನಾಳೆ ನಾಳೆ ಸಿಗ್ತಾರೆ, ನೋಡೋಣ. ಟುಮಾರೋ ಪ್ಲಾನ್. ನಿಮ್ಮ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ ಇದೆ, ನೀವು ನಾಳೆ ಗೆಲ್ಬೇಕು. ಯಾ ಟ್ರೈ. ಥ್ಯಾಂಕ್ ಯು ಆಲ್ ಬಾಯ್ಸ್, ಥ್ಯಾಂಕ್ ಯು ವೆರಿ ಮಚ್, ಥ್ಯಾಂಕ್ ಯು ಗೈಸ್. ಓಕೆ, ಮತ್ತೊಮ್ಮೆ ಶುಭರಾತ್ರಿ. ಹರ್ಷದ್ 320,000 ರೂಪಾಯಿನ ಗಳಿಸಿದ್ದಾರೆ, ಅಭಿನಂದನೆಗಳು ಹರ್ಷದ್. ನಿಮ್ಮ ಮಚ್ಚ, ಒಂದು ವೇಳೆ ಅವ್ರು ಹೇಳಿದ್ದು ಉತ್ತರ ತಪ್ಪಾಗಿದ್ರೆ ಏನ್ ಕಾದಿದೆ ಅವ್ರಿಗೆ? ಬಂದ್ರೆ ಮಚ್ಚ ಸೊಗಸ್ಕೊಂತಾನೆ ಮಚ್ಚ. ನಿಮ್ಮ ಫ್ಯಾಮಿಲಿ ಪರಿಚಯ ಆದಾಗ ಇದ್ರ ಹಿಂದೆ ಇಷ್ಟು ದೊಡ್ಡ ಕತೆ ಇದೆ ನಂಗೆ ಗೊತ್ತಿಲ್ಲ. ಪೂರ್ಣ ಪೂರ್ಣ ಪೂರ್ಣ, ಇಲ್ಲಿ ಬರ್ತೀಯಾ ಒಂದ್ಸಲ ಹಗ್ ಮಾಡ್ಬೇಕು ಅನ್ಸದ್ ನನಗೆ. ನೀನ್ ಬರ್ತೀಯ, ನಾನ್ ಬರಲ್ಲ, ನೀನ್ ಬರ್ತೀಯಾ? God bless you. God bless you. God bless you.